नमस्ते आचार्य। नमस्कार नमस्कार गुरु भाई, कैसे आचार्य। हो रहे हैं? ये वो वीडियो ऑफ पड़ी। नमस्कार नमस्कार आचार्य। सुमतिरनुमेयं शुभ्रकायं सखायं सुखमयमनपायं मुक्त्युपायं विमायं ब्रहयमहममेयं ध्येयमाम्नायगेयम् सदयमसदजेयं श्रीसहायं भजेयं तपःस्वाध्याय शुश्रूषा कृष्णपूजारतं मुनिं विश्वेशमिष्टदं वन्दे परिव्राट्चक्रवर्तिनं श्रीगुरुभ्यो नमः। हरिः ओम्। श्रियःपत्ये नित्यागणितगुणमाणिक्यविशदप्रभाजालोल्लासोपहत सकलावद्यतमसे जगज्जन्मस्थेमप्रलयरचनाशील वपुषे नमो शेषाम्नाय स्मृतिहृदयदीप्ताय हरये येन प्रादुरभावि भूमिवलये विस्तारि गोसन्ततिः प्राबोधिश्युतिपङ्कजं करुणया प्राकाशितत्वं परं ध्वान्तं ध्वंसमनायि साधुनिकरश्चाकारि सन्मार्गकः तेनं व्यासदिवाकरेण सततं मात्याजि मे मानसं व्याप्तिरेयस्य निजे निजे नमः सा पक्षे सपक्षे स्थितिः व्यावृत्तिश्च विपक्षदोथ विषये सक्तिर्न वैबाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवान् आनन्दतीर्थो मुनिः भवति यदनुभावाद्यडमूकोऽपि वाग्मी जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च रमानिवासोचितवासभूमिः सन्यायरत्नावलिजन्मभूमिः वैराग्यभाग्यो मम पद्मनाभतीर्थामृताब्धिर्भवताद्विभूत्यै पदवाक्यप्रमाणज्ञान् प्रतिवादिमदच्छिदः श्रीमदक्षोभ्यतीर्थाख्यानुपतिष्ठे गुरून् मम श्रीमदानन्दतीर्थारि सन्मनः सरसी भुवि अनुव्याख्याननरिणे चञ्चरी कतिमे मनः न शब्दाब्धौ गाढाः न च निगमचर्चासु चतुराः न च न्याये प्रौढाः न च विदितवेत्या अपि वयं परं श्रीमत्पूर्णप्रमतिगुरुकारुण्यसरणिं प्रपन्ना मान्या स्मः किमपि च वदन्तोऽपि महताम् ॐ नारायणं निखिलपूर्णगुणैकदेहं निर्दोषमाप्यतममप्यखिलैः सुवाक्यैः अस्योद्भवादिदमशेषविशेषतोऽपि वन्द्यं सदा प्रियतमं मम सन्नमामि कुपिता हि प्रणच्छाया समीकृत्या परं सुखम् सेवन्ते यत्पदं धीराः तं भजे वल्लभं श्रियः। ಮೂರನೆಯ ಅಧ್ಯಾಯದ ಎರಡನೆಯ ಪಾದ ಭಕ್ತಿಪಾದ. ಈ ಭಕ್ತಿಪಾದದಲ್ಲಿ ಸುಮಾರು ಅಧಿಕರಣಗಳಿದೆ. ಅದನ್ನ ಹಿಂದಿನಂತೆ ಪ್ರತಿ ದಿವಸ ಒಂದೊಂದು ಎರಡೆರಡು ಅಧಿಕರಣಗಳ ವಿಚಾರ ನೋಡ್ತಾ ಹೋಗೋಣ. ಒಂದು ಪ್ರಶ್ನೆ, ಒಂದು ಉತ್ತರ, ಈ ರೀತಿಯಲ್ಲಿ ಮತ್ತೆ ಆ ಪ್ರಕರಣಗಳು ಬರುತ್ತೆ. ಇಲ್ಲಿ ವಿಷಯಗಳು, ಇಲ್ಲಿ ಅನುವ್ಯಾಖ್ಯಾನದ ಶ್ಲೋಕ, ಮೊದಲನೇ ಶ್ಲೋಕ: ಪಶ್ಚಾದೃಷ್ಟ್ಯ ವಿಜ್ಞಾನ ಕಾಲ ದುಃಖ ಪೃಥಕ್ ಭವಾಹ ಸ್ಥಾನ ಭೇದೋ ವಿರುದ್ಧತ್ವಂ ನ್ಯಾಯ ಸಾಮ್ಯಂ ಸ್ವತೋ ಭವಃ ಅಂತ ಮೊದಲನೇ ಶ್ಲೋಕ. ಈ ಶ್ಲೋಕದಲ್ಲಿ ಮೊದಲನೇ ಪದ ಪಶ್ಚಾತ್ ಅದೃಷ್ಟಿ ಅಂತ ಒಂದಿದೆ. ಈ ಪಶ್ಚಾತ್ ಅದೃಷ್ಟಿ ಅನ್ನೋದು ಪೂರ್ವಪಕ್ಷ, ಪ್ರಶ್ನೆ ಮಾಡೋನ್ಗಿರುವಂತಹ ಕಾರಣ ಅವನಿಗಿರೋ ಇದು. ಇದಕ್ಕೆ ಸಿದ್ಧಾಂತ ಕೊಡ್ಲಿಕ್ಕಿರುವಂತಹದ್ದು ಅಶಕ್ಯ ಕರ್ತೃತಾ ಶಕ್ತಿ ಎರಡು, ಒಂದು ಪಶ್ಚಾತ್ ಅದೃಷ್ಟಿ, ಇನ್ನೊಂದು ಅಶಕ್ಯ ಕರ್ತೃತಾ ಶಕ್ತಿ ಅಂತ. ಇಲ್ಲಿ ಪರಿಮಳದಲ್ಲಿ ಅದನ್ನು ಬರೆದಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಬರೀತಾ ಇಲ್ಲಿ ಅತ್ರ ಅಯಂ ವಿವೇಕ, ನಾವು ಈ ಶ್ಲೋಕದಲ್ಲಿ ಯಾವುದು ಪೂರ್ವಪಕ್ಷ ಯುಕ್ತಿ ಯಾವುದು ಸಿದ್ಧಾಂತ ಯುಕ್ತಿ ಅಂತ ತಿಳ್ಕೊಳ್ಬೇಕು ಅಂತ ಬರೀತಾ ಸಂಧ್ಯೆ ಸೃಷ್ಟಿರಾಹಿ ಸ್ವಪ್ನಾಧಿಕರಣ ಅಂತಾನೆ ಪ್ರಸಿದ್ಧ. ನಮಗೆ ಬೀಳುವ ಸ್ವಪ್ನ ಕನಸೇನಿದೆ ಅದರ ಬಗ್ಗೆ ವಿಶೇಷವಾದ ಚರ್ಚೆ ನಡೆಯುತ್ತೆ. ಇಲ್ಲಿ ಈ ಸ್ವಪ್ನದ ಬಗ್ಗೆ ಪೂರ್ವಪಕ್ಷಿ ಪ್ರಶ್ನೆ ಕೇಳುವನು ಪಶ್ಚಾತ್ ದೃಷ್ಟಿ ಅಂತ ಹೇಳ್ತಾನಂತೆ, ಅಶಕ್ಯ ಕರ್ತೃತಾ ಶಕ್ತಿ ಅಂತ ಉತ್ತರ ಕೊಡ್ತಾರೆ. ಇದನ್ನ ಪರಿಮಳದಲ್ಲಿ ನೋಡಾಯ್ತು. ಈಗ ಗುರುವರ್ಥ ದೀಪಿಕ ವಾದಿರಾಜರು ಬಂದಾಗ ಅವರು ವಿವರಣೆ ಕೊಡ್ತಾರೆ ಈ ಅಧಿಕರಣಕ್ಕೆ. ಇಲ್ಲಿಂದ ವಿಷಯ ಪ್ರಾರಂಭ. ಇದರ ಬಗ್ಗೆ ಮುಂಚೆ ಸ್ವಲ್ಪ ಈ ಬ್ರಹ್ಮಸೂತ್ರ ಭಾಷ್ಯದೆಲ್ಲ ನೋಡಿ ಈ ಗುರುವರ್ಥ ದೀಪಿಕ ಅಂತ ನಾವು ಬರಬೇಕು. ಈ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಪ್ರಾರಂಭ ಮಾಡ್ತಾ ಆಚಾರ್ಯರು ಭಕ್ತಿ ಭಕ್ತಿಯ ಬಗ್ಗೆ ಈ ಪಾದದಲ್ಲಿ ಹೇಳ್ತೇನೆ ಅಂತ ಪ್ರತಿಜ್ಞೆ ಮಾಡಿ, ಯಾಕೆ ಈ ಭಕ್ತಿಯ ಬಗ್ಗೆ
ನೇರವಾಗಿ ಹೇಳಲಿಲ್ಲ. ಭಕ್ತಿಯನ್ನು ನಾವು ತೋರಿಸ್ಲಿಕ್ಕೆ ಬರೋದಿಲ್ಲ, ಇದೇ ಇದು ಭಕ್ತಿ ಅಂತ. ಅದು ನಿನ್ನೆಯ ಪಾಠದಲ್ಲಿ ಅವತ್ತಿನ ದಿವಸ ಪಾಠದಲ್ಲಿ ಹೇಳಿದೆ. ಆದ್ರೆ ಭಕ್ತಿಯನ್ನ ಉಂಟು ಮಾಡಬಹುದು, ಭಕ್ತಿಯನ್ನ ಯಾರಲ್ಲಾದ್ರೂ ತರಬಹುದು. ಅದು ತರಬೇಕು ಅಂದ್ರೆ ಭಗವಂತನ ಮಹಿಮೆಗಳು ಹೇಳ್ಬೇಕು, ಸಿಕ್ಕಾಪಟ್ಟೆ ಮಹಿಮೆಗಳು. ಚೆನ್ನಾಗಿ ಒಬ್ಬರ ಬಗ್ಗೆ ಚೆನ್ನಾಗಿ ನಮಗೆ ಹೇಳ್ತಾ ಇದ್ರೆ ಅವ್ರ ಬಗ್ಗೆ ಉತ್ಕೃಷ್ಟ ಜ್ಞಾನ ಬಂದೇ ಬರುತ್ತೆ. ಓ ಇವರು ಇಂತಿಂತ ಸಾಧನೆ ಮಾಡಿದ್ದಾರೆ, ಇಷ್ಟೆಲ್ಲ ತಿಳ್ಕೊಂಡಿದ್ದಾರೆ, ಮತ್ತೆ ಇಷ್ಟು ದಿವ್ಯ ಶಕ್ತಿ ಇದೆ, ಅವ್ರು ಮಾತು ಹೇಳಿದ್ರೆ ನಿಜ ಆಗುತ್ತೆ. ಹೀಗೆ ಅನೇಕ ರೀತಿಯಾಗಿ ಒಬ್ಬರ ಬಗ್ಗೆ ಮಹಾತ್ಮೆಯನ್ನ ಹೇಳದಾಗ್ಲೆಲ್ಲ ಅವರ ಬಗ್ಗೆ ನಮಗೊಂದು ಸ್ನೇಹ ಆದರ ಭಾವ, ಅದು ಕೊನೆಗೆ ಭಕ್ತಿಯಲ್ಲಿ ಅದು ಪರ್ಯವಸಾನ ಆಗುತ್ತೆ. ಅಂತೂ ಮಹಿಮೆಗಳನ್ನ ಚೆನ್ನಾಗಿ ನಾವು ಕೇಳಿದಷ್ಟು ಅವರ ಮೇಲೆ ಭಕ್ತಿ ತಾನು ತಾನಾಗೆ ಜಾಗೃತ ಆಗುತ್ತೆ. ಆ ನಿಟ್ಟಿನಲ್ಲಿ ಗುರುಗಳ ಮೇಲೆ ಅನೇಕ ಮಹಿಮೆಗಳನ್ನು ಹೇಳ್ತಾರೆ, ದೇವರ ಮೇಲೆ ಅನೇಕ ಮಹಿಮೆಗಳು. ಅದೇ ರೀತಿ ಇಲ್ಲಿ ಈ ಸಂಧ್ಯಾಧಿಕರಣದಿಂದ ಪ್ರಾರಂಭಿಸಿ ಭಗವಂತನ ಮಹಿಮೆಗಳನ್ನ ಹೇಳ್ತಾರೆ. ಮೊದಲನೇ ಮಹಿಮೆ ಏನ್ ಹೇಳ್ತಾರೆ, ಸ್ವಪ್ನಾವಸ್ಥಾ ಪ್ರವರ್ತಕ ಅಂತ. ಮೂರವಸ್ಥೆಗಳಿದೆ, ಜಾಗ್ರದ ಅವಸ್ಥೆ, ಸುಷುಪ್ತ್ಯವಸ್ಥೆ ಹಾಗೂ ಈ ಸ್ವಪ್ನಾವಸ್ಥೆ. ಇನ್ನೊಂದು ಅವಸ್ಥೆನೂ ಹೇಳ್ತಾರೆ, ಮೋಹ ಅಂತ ಒಂದು ಅವಸ್ಥೆಯನ್ನ ಹೇಳ್ತಾರೆ. ಒಟ್ಟು ನಾಲ್ಕು ಅವಸ್ಥೆಗಳು ಅಂತ ಹೇಳ್ತಾರೆ, ಆದ್ರೆ ಪರಿಗಣನೆ ಮಾಡೋದು ಮೂರು ಮಾತ್ರ ಅಂತ. ಅದ್ ಮುಂದೆ ಇನ್ನು ಚರ್ಚೆ ಬರುತ್ತೆ. ಅಂದ್ರೆ ಎಚ್ಚರ, ನಾವು ಎಚ್ಚರ ಇದ್ದಾಗ ಬೆಳಗ್ಗೆಯಿಂದ ನಾವು ರಾತ್ರಿ ಇವಾಗ ಎಚ್ಚರ ಇರ್ತೀವಿ. ಇನ್ನು ಮಲ್ಕೊಂಡಾಗ ಅಲ್ಲೂ ಕೂಡ ಗಾಢ ನಿದ್ರೆಗೆ ನಾವು ತಲುಪಿದ್ರೆ ಅದು ಸುಷುಪ್ತಿ ಅವಸ್ಥೆ. ಅದಕ್ಕಿಂತ ಮುಂಚಿನ ಅವಸ್ಥೆ ಕನಸು ಬೀಳ್ತಾರೋ ಅವಸ್ಥೆ, ಸ್ವಪ್ನ ಅವಸ್ಥೆ. ಈ ಮೂರು ಅವಸ್ಥೆಗಳಲ್ಲೂ ಕೂಡ ಆ ಭಗವಂತನ ಪ್ರೇರಣೆ ಇರಲೇಬೇಕು. ಆ ಭಗವಂತ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಅನುಗ್ರಹ ಆಗ್ತಾನೆ ಇರ್ಬೇಕು. ಇಲ್ಲಾಂದ್ರೆ ನಾವು ಪೂರ್ಣ ಈ ಜಾಗೃತ ಅವಸ್ಥೆಯಲ್ಲಾಗ್ಲಿ, ಈ ಸುಷುಪ್ತಿ ಗಾಢ ನಿದ್ರೆ ಇದು ಬರುವಂತಹ ಅವಸ್ಥೆಯಲ್ಲಾಗ್ಲಿ, ಅಥವಾ ಕನಸು ಸ್ವಪ್ನಾವಸ್ಥೆ ಎಲ್ಲಾಗ್ಲಿ, ನಮಗೆ ಪೂರ್ಣ ಅದರ ಫಲ ಅದರ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಅವಸ್ಥೆಯನ್ನ ಹೇಳಿದೆ, ಮೋಹ ಅಂತ ಅವಸ್ಥೆ. ಅಂದ್ರೆ ಮೂರ್ಛೆ ತಪ್ಪು ಬೀಳ್ತೀವಲ್ಲ ಆ ಅವಸ್ಥೆ, ಅದು ಸ್ವಪ್ನದ ತರಹವೂ ಅಲ್ಲ, ಇನ್ನು ಗಾಢ ನಿದ್ರೆಯ ಅವಸ್ಥೆ ತರಹವೂ ಅಲ್ಲ, ಒಂದು ರೀತಿಯ ಮಧ್ಯದ ಅವಸ್ಥೆ. ಅದು ಮೂರ್ಛಾವಸ್ಥೆ ಅಂತ, ಮೂರ್ಛೆ ತಪ್ಪು ಬಿದ್ದಾಗ ಆ ಅವಸ್ಥೆ. ಅದು ಅಲ್ಲೇ ಸೇರಿಸ್ಬಿಡ್ತಾರೆ, ಸ್ವಪ್ನ ಸುಷುಪ್ತಿಗಳ ಮಧ್ಯದಲ್ಲಿ ಅವಸ್ಥೆ ಸೇರಿಸ್ಬಿಡ್ತಾರೆ. ಅಂತೂ ಜಾಗ್ರದ ಅವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ ಅವಸ್ಥೆ, ಈ ಮೂರು ಅವಸ್ಥೆಗಳನ್ನ ಕೇಳ್ತೀವಿ. ಇಲ್ಲಿ ಸ್ವಪ್ನಾವಸ್ಥೆ, ಈ ಸ್ವಪ್ನ ಪರಿಪೂರ್ಣ ಭಗವಂತನ ಅಧೀನ, ನಮಗ್ ಕನಸು ಬೀಳೋದೆಲ್ಲ ಪೂರ್ಣ ಭಗವಂತನ ಅಧೀನ ಅಂತ ಹೇಳಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಜಯತೀರ್ಥರು ಸಿಕ್ಕಾಪಟ್ಟೆ ನಿರೂಪಣೆ ಮಾಡ್ತಾರೆ ಸುಧಾದಲ್ಲಿ. ಇಲ್ಲಿ ಮೊದಲಿಗೆ ನಾವು ಈಗ ಸಂಕ್ಷೇಪವಾಗಿ ತಿಳ್ಕೊಂಡು ಹೋಗ್ತೀವಿ. ಇಲ್ಲಿ ಆಚಾರ್ಯ ಅನುವ್ಯಾಖ್ಯ ಅಂದ್ರೆ ಏನ್ ಶ್ಲೋಕ ಕೊಟ್ಟಿದ್ದಾರೆ, ಅದಕ್ಕೇನ್ ಪ್ರಶ್ನೆ ಏನು ಉತ್ತರ ಅಂತ ಸಂಕ್ಷೇಪವಾಗಿ ಇಲ್ಲಿ ಏನಿದೆ ಗುರುವರ್ಥ ದೀಪಿಕಾದಲ್ಲಿ ಅಷ್ಟನ್ನ ಹೇಳಿ, ಸೂತ್ರ ಭಾಷೆಯಲ್ಲಿ ಏನಿದೆ ಅಷ್ಟನ್ನ ಹೇಳಿ ಮುಂದಕ್ಕೆ ಹೋಗ್ತೀವಿ. ಪೂರ್ಣ ಮುಗಿದ ಮೇಲೆ ಮತ್ತೆ ಸಂಧ್ಯಾಧಿಕರಣ ಅಂತ ಒಂದು ಪ್ರಾರಂಭ ಆಗತ್ತೆ ಮತ್ತೆ. ಅದರಲ್ಲಿ ಇನ್ ಏನೇನ್ ಪ್ರಶ್ನೆಗಳು ಬರುತ್ತೋ ಆ ಸ್ವಪ್ನದ ಬಗ್ಗೆ, ಅಷ್ಟು ಪ್ರಶ್ನೆಗಳನ್ನು ಮಾಡ್ಕೊಂಡು ಅಲ್ಲಿ ದೀರ್ಘವಾಗಿ ವಿಸ್ತಾರವಾಗಿ ಉತ್ತರ ಹೇಳಿದ್ದಾರೆ, ಅದನ್ನ ನಂತರಕ್ಕೆ ಬರೋಣ. ಇಲ್ಲಿ ಮೊದಲಿಗೆ ಈ ಸ್ವಪ್ನದ ಬಗ್ಗೆ ಅಲ್ಲಿ ಹೇಳ್ತಾ ಭಾಷ್ಯದಲ್ಲಿ, ಸಂಧ್ಯೆ ಓಂ ಸಂಧ್ಯೆ ಸೃಷ್ಟಿರಾಹಹಿ ಓಂ ಅಂತ ಬ್ರಹ್ಮಸೂತ್ರ. ಸಂಧ್ಯ ಅಂತ ಶಬ್ದ ಬಂದ್ರೆ ಇದು ಸ್ವಪ್ನದ ಬಗ್ಗೆ ಬರ್ತಾ ಇದೆ ಅಂತ. ಸಂಧಿಕಾಲ ಅಂತ ಹೇಳ್ತೀವಿ, ಈ ಸಂಧಿಕಾಲ ಅಂದ್ರೆ ಜಾಗ್ರತ್, ಎಚ್ಚರದ ಕಾಲ, ನಮಗೆ ಎಚ್ಚರ ಇರುತ್ತೆ. ಇನ್ನು ಗಾಢ ನಿದ್ರೆ ಇನ್ನೊಂದು ಅವಸ್ಥೆ. ಈ ಎರಡರ ಮಧ್ಯದಲ್ಲಿ ಬರುವ ಒಂದು ಅವಸ್ಥೆ ಇದು ಕನಸು. ಈ ಪೂರ್ಣ ಎಚ್ಚರ ಅಂತಲ್ಲ, ಪೂರ್ಣ ಗಾಢ ನಿದ್ರೆಗೆ ತಲುಪಿದ್ವಿ ಅಂತಲ್ಲ, ಮಧ್ಯದ ಅವಸ್ಥೆ. ಅದಕ್ಕೆ ಸಂಧಿ, ಈಗ ನಾವು ಸಂಧ್ಯಾ ವಂದನೆ ಸಂಧ್ಯಾ ವಂದನೆ ಅಂತ ಸಂಧಿಕಾಲ ಅಂತ ಹೇಳ್ತೀವಿ. ಎರಡು ಕಾಲಗಳ ಮಧ್ಯದ ಕಾಲ, ಸಂಧಾನ ಕಾಲ, ಸಂಧಿಕಾಲ. ಆ ರೀತಿ ಈ ಸಂಧೌ ಭವಂ ಸಂಧ್ಯಂ ಅಂದ್ರೆ ಎರಡು ಅವಸ್ಥೆಗಳ ಮಧ್ಯದಲ್ಲಿ ಬರುವಂತಹದ್ದು ಇದು. ಅದರಿಂದ ಸಂಧ್ಯಾ ಸಂಧ್ಯಾ ಅಂತ ಈ ಶಬ್ದವನ್ನ ಈ ಸ್ವಪ್ನಕ್ಕೆ ಬಳಸ್ತಾರೆ, ಸ್ವಪ್ನಾವಸ್ಥೆಗೆ. ಇಲ್ಲಿ ಮೊದಲಿಗೆ ಭಾಷ್ಯವನ್ನ ಹೇಳ್ತಾ ಬರೀತಾ ಬೃಹದಾರಣ್ಯಕ ಉಪನಿಷತ್ ಭಾಷ್ಯದ ಆಚಾರ್ಯ ವಿವರಿಸ್ತಾ ಅಲ್ಲಿ ಉಪನಿಷತ್ತಿನ ಒಂದು ಮಂತ್ರ ಬರುತ್ತೆ ಏನಂತಂದ್ರೆ, ನ ತತ್ರ ರಥಾಹ ನ ರಥ ಯೋಗಾಹ ನ ಪಂಥಾನೋ ಭವಂತಿ ಅಥ ರಥಾನ್ ರಥ ಯೋಗಾನ್ ಪಥ ಸೃಜತೆ. ಇದ್ರ ಅಭಿಪ್ರಾಯ ಏನಂದ್ರೆ, ಒಬ್ಬ ಸ್ವಪ್ನ ಕನಸು ಬಿತ್ತು ಅವನಿಗೆ, ಯಾವ್ದ್ರ ಬಗ್ಗೆ ಕನಸು ಬಿತ್ತು ಅಂತಂದ್ರೆ ರಥಗಳ ಬಗ್ಗೆ ಸ್ವಪ್ನ ಬಿತ್ತು. ರಥ ಕಂಡ ಅವನು, ಮತ್ತೆ ರಥ ಯೋಗ ಕಂಡ. ರಥ ಯೋಗ ಅಂದ್ರೆ ರಥ ನಡಿಬೇಕಾದ್ರೆ ಕುದುರೆಗಳು ಬೇಕು, ಆ ರಥ ಯೋಗ ಅಂದ್ರೆ ಕುದುರೆಗಳು ಅಂತ ಅರ್ಥ, ರಥಗಳ ಜೊತೆಗೆ ಸಂಬಂಧವನ್ನ ಪಡೆದಿರುತ್ತೆ. ಆದ್ರಿಂದ ಕುದುರೆಗಳನ್ನ ಕಂಡ, ರಥನ ಕಂಡ, ಅದೇ ರೀತಿ ದಾರಿಗಳನ್ನ ಕಂಡ, ಮಾರ್ಗ ಇಷ್ಟೆಲ್ಲ ಕಂಡ. ವಾಸ್ತವಿಕವಾಗಿ ಇದು ಕನಸಿನಲ್ಲಿ ಇರ್ಲಿಲ್ಲ ಅಂತ ಹೇಳ್ತಾರೆ. ನ ತತ್ರ ರಥಾಹ, ಆ ಅವಸ್ಥೆಯಲ್ಲಿ ರಥಗಳಿರ್ಲಿಲ್ಲ, ನ ರಥ ಯೋಗಾಹ, ಹಾಗಂತ ಅಲ್ಲಿ ಕುದುರೆಗಳು ಇರ್ಲಿಲ್ಲ, ಅಲ್ಲಿ ದಾರಿಯೂ ಇರ್ಲಿಲ್ಲ ಅಂತ. ಅಯ್ಯೋ ಹಾಗಾದ್ರೆ ನೀವು ಸ್ವಪ್ನವನ್ನು ಸುಳ್ಳು ಅಂತ ಹೇಳ್ತಾ ಇದ್ದೀರಾ, ರಥನೂ ಇಲ್ಲ, ರಥ ಕುದುರೆನೂ ಇಲ್ಲ, ಈ ಕಡೆ ದಾರಿಯೂ ಇಲ್ಲ, ಹಾಗಾದ್ರೆ ಸುಳ್ಳ ಅಂದ್ರೆ ಇಲ್ಲ ಇಲ್ಲ. ಅಥ ರಥಾನ್ನ ರಥ ಯೋಗಾನ್ನ ಪಥ ಸೃಜತೆ, ಸೃಷ್ಟಿ ಮಾಡ್ತಾನೆ ಭಗವಂತ, ಅಲ್ಲಿ ಇಲ್ಲ ಅಂತ ತಿಳ್ಕೊಂಬೇಡಿ. ಭಗವಂತ ರಥವನ್ನ ಸೃಷ್ಟಿ ಮಾಡ್ತಾನೆ, ಕುದುರೆಗಳನ್ನ ಸೃಷ್ಟಿ ಮಾಡ್ತಾನೆ, ದಾರಿಯನ್ನ ಸೃಷ್ಟಿ ಮಾಡ್ತಾನೆ,
ಆ ಭಗವಂತ ಸೃಷ್ಟಿ ಮಾಡಿದ್ರಿಂದಲೇ ನೀವೆಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ರೀತಿ ಒಂದು ಬೃಹದಾರಣ್ಯಕ ಉಪನಿಷತ್ ಮಾತಿನ ಉಲ್ಲೇಖವನ್ನ ಇಲ್ಲಿ ಮಾಡ್ತಾರೆ. ಇದರ ಮುಂಚೆ ಇಲ್ಲೊಂದು ಪ್ರಶ್ನೆಯನ್ನು ಮಾಡ್ಕೊಳ್ತಾರೆ ಜಯತೀರ್ಥರು ತತ್ವಪ್ರಕಾಶಕ ಅಂದ್ರೆ ಈ ಬ್ರಹ್ಮಸೂತ್ರ ಭಾಷೆ ಏನಿದೆ ಅದಕ್ಕೆ ವಿವರಣೆ ಬರ್ದಿದ್ದಾರೆ ತತ್ವಪ್ರಕಾಶಕ. ಒಂದು ನ್ಯಾಯಸುಧ, ಇನ್ನೊಂದು ತತ್ವಪ್ರಕಾಶಕ, ಎರಡು ಆಚಾರ್ಯರ ಗ್ರಂಥಗಳಿಗೆ ವಿವರಣೆ. ಒಂದು ಬ್ರಹ್ಮಸೂತ್ರ ಭಾಷ್ಯಕ್ಕೆ ವಿವರಣೆ ಮಾಡಿದ್ದು ತತ್ವಪ್ರಕಾಶಕ, ಅದು ಜಯತೀರ್ಥರದ್ದೇ. ಇನ್ನೊಂದು ಈಗ ಅನುವ್ಯಾಖ್ಯಾನಕ್ಕೆ ಅಂದ್ರೆ ಅನುಭಾಷ್ಯಕ್ಕೆ ವಿವರಣೆ ಮಾಡಿದ ನ್ಯಾಯಸುಧ, ಅದು ಜಯತೀರ್ಥರದ್ದೇ. ಎರಡು ಗ್ರಂಥ, ಒಂದು ತತ್ವಪ್ರಕಾಶಕ, ಇನ್ನೊಂದು ಈ ನ್ಯಾಯಸುಧ. ತತ್ವಪ್ರಕಾಶಿಕಾದಲ್ಲಿ ಜಯತೀರ್ಥರು ಮಾತನಾಡ್ತಾ ಹೇಳ್ತಾರೆ, ಅಲ್ಲ ನೀವು ಭಕ್ತಿಪಾದ ಅಂತ ಪ್ರಾರಂಭ ಮಾಡಿದ್ರಿ, ಭಕ್ತಿ ಬರ್ಲಿಕ್ಕೆ ಭಗವಂತನ ಮಹಿಮೆಗಳು ಹೇಳಿದ್ರೆ ಸಾಕು ಅಂತ. ಭಗವಂತನ ಬಗ್ಗೆ ಮಹಿಮೆಗಳು ಹೇಳಿದ್ರೆ ಭಕ್ತರಿಗೆ ಭಕ್ತಿ ಬರುತ್ತೆ ಅಂತ. ಅಯ್ಯೋ ಇದು ನಂಬಲಿಕ್ಕೆ ಸಾಧ್ಯ, ಇದು ಸರಿ ಇಲ್ಲ ಅಂತ ಅವರೇ ಆಕ್ಷೇಪ ಮಾಡ್ಕೊಂತಾರೆ ಜಯತೀರ್ಥ. ಯಾಕೆ ಅಂತಂದ್ರೆ ಭಕ್ತಿ ಅಂದ್ರೆ ಏನು, ಅವತ್ತಿನ ದಿವಸ ಹೇಳಿದ್ರೆ ಮಾಹಾತ್ಮ್ಯ ಜ್ಞಾನ ಪೂರ್ವಕ ಸ್ನೇಹ ಹಾಗೆ ಭಕ್ತಿ. ಭಕ್ತಿ ಅಂತಂದ್ರೆ ಆದರ, ಒಬ್ಬರ ಮೇಲೆ ಆದರ, ಮತ್ತೆ ಮಾಹಾತ್ಮ್ಯ ಜ್ಞಾನ, ಅವ್ರು ನಮ್ಗಿಂತ ತುಂಬಾ ಉತ್ಕೃಷ್ಟರು ತುಂಬಾ ಉತ್ತಮರು ಅನ್ನುವ ಜ್ಞಾನ, ಅದ್ ಯಾವಾಗ್ಲೂ ಇರಬೇಕು, ಸ್ನೇಹವು ಯಾವಾಗ್ಲೂ ಇರ್ಬೇಕು, ಇಷ್ಟಿದ್ರೆ ಅದನ್ನ ಭಕ್ತಿ ಅಂತ ಕರೀತಾರೆ ಅಂತ. ಅದಕ್ಕೆ ಒಂದು ಪ್ರಶ್ನೆ ಮಾಡ್ಕೊಳ್ತಾರೆ, ಸ್ನೇಹ ಬರಬೇಕು, ಒಬ್ಬರ ಮೇಲೆ ಪ್ರೀತಿ ಬರಬೇಕು, ಸ್ನೇಹ ಬರಬೇಕು ಅಂದ್ರೆ ಅವರ ಬಗ್ಗೆ ದೊಡ್ಡ ಮಾಹಾತ್ಮ್ಯ ಜ್ಞಾನ ಬೇಕಾ? ಬೇಕಾಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತಾರೆ, ಅಭಿಮಾನ ವಶಾತ್ ಸ್ವದೇಹೇ ಸ್ವಪುತ್ರ ಆದವು ಚ ಸ್ನೇಹೋ ಜಾಯತೆ. ಈಗ ನಮ್ಮ ಮಕ್ಕಳು, ನನ್ನ ಹೆಂಡತಿ, ನನ್ನ ತಂದೆ ತಾಯಿ, ನನ್ನ ಬಂಧುಗಳು ಅಂತೆಲ್ಲ, ಮತ್ತೆ ನನ್ನ ದೇಹ, ಇದ್ರ ಮೇಲೆಲ್ಲ ಸ್ನೇಹ ಇಲ್ವಾ? ಸ್ನೇಹ ಇದೆ. ಈ ಸ್ನೇಹ ಹೇಗ್ ಬಂತು? ಯಾರ್ಯಾರವ್ರ ಬಗ್ಗೆ ಮಹಿಮೆಗಳನ್ನ ಹೇಳ್ಬೇಕಾ? ಇಲ್ಲ, ತಾಂತಾನಾಗೆ ಬರುತ್ತೆ. ಅಭಿಮಾನ ಇದೆ, ತಾಂತಾನಾಗ್ ಬರುತ್ತೆ. ಮಹಾತ್ಮ್ಯ ಜ್ಞಾನ ಬೇಕಾಗಿಲ್ಲ ಅಲ್ಲಿ. ಹಾಗಾದ್ರೆ ನೀವು ಸ್ನೇಹ ಬರಬೇಕು ಅಂದ್ರೆ ಭಗವಂತನಲ್ಲಿ ಮಹಾತ್ಮ್ಯ ಜ್ಞಾನ ಯಾಕೆ ಮಹಾತ್ಮ್ಯಗಳ ಬಗ್ಗೆ ಹೇಳ್ತೀರಿ? ಬೇಕಾಗಿಲ್ಲ, ತಾಂತಾನಾಗೆ ಬರುತ್ತೆ, ಯಾಕೆ ಮಹಾತ್ಮ್ಯ ಜ್ಞಾನ ಬೇಕು ಅಂತ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಮಾಡ್ಕೊಂತಾರೆ, ಸರಿ ಈಗ ಮಹಾತ್ಮ್ಯ ಜ್ಞಾನ ಅಂದ್ರೆ ತುಂಬಾ ಒಬ್ರ ಬಗ್ಗೆ ಹೊಗಳ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ತುಂಬಾ ಒಬ್ರ ಬಗ್ಗೆ ಹೊಗಳದ್ ಕೂಡಲೇ ಅವ್ರ ಬಗ್ಗೆ ಸ್ನೇಹ, ಆದರ, ಪ್ರೀತಿ ಬರ್ಬೇಕು ಅಂತಿಲ್ಲ. ಒಂದು ಉದಾಹರಣೆ ಕೊಡ್ತಾರಲ್ಲಿ, ಈ ದುರ್ಯೋಧನದೇ ಉದಾಹರಣೆ ಕೊಡ್ತಾರೆ. ಆ ದುರ್ಯೋಧನನ ಬಗ್ಗೆ ಅನೇಕ ಸಲಿ ಕೃಷ್ಣನ ಮಹಾತ್ಮ್ಯಗಳನ್ನ ಹೇಳಿದ್ರು ಕೂಡ ಅವನಿಗೇನಲ್ಲಿ ಸ್ನೇಹ ಬರಲಿಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದು ಉದಾಹರಣೆ ಕೊಡ್ತಾರಲ್ಲಿ, ಪ್ರದ್ಯುಮ್ನ, ಸಾಂಬ ಇವರೆಲ್ಲ ಇದ್ದಾರೆ. ಈ ಪ್ರದ್ಯುಮ್ನ, ಸಾಂಬ ಇವರಿಗೆಲ್ಲ ಭಗವಂತನ ಬಗ್ಗೆ ಸ್ನೇಹ ತಾಂತಾನಾಗಿ ಇತ್ತು. ಅವ್ರು ಮಹಾತ್ಮ್ಯ ಜ್ಞಾನದಿಂದ ಬಂದಿದ್ದಲ್ಲ, ಅವ್ರಿಗೇನಾಯ್ತು, ಮಕ್ಕಳು, ನನ್ನ ತಂದೆ ಎನ್ನುವ ಅಭಿಮಾನದಿಂದ ಅವರಿಗೆ ತಾಂತಾನಾಗಿ ಬಂದಿದೆ. ಹಾಗಾದ್ರೆ ನೀವು ಭಕ್ತಿ ಬರ್ಲಿಕ್ಕೆ ಈ ಪಾದದಲ್ಲಿ, ಭಕ್ತಿ ಪಾದದಲ್ಲಿ ಭಗವಂತನ ಮಹಿಮೆಗಳನ್ನ ಯಾಕೆ ಹೇಳ್ತಾ ಇದ್ದೀರಿ? ಬೇಕಾಗಿಲ್ಲ, ನಮ್ಗೆ ಲೋಕದಲ್ಲಿ ಏನ್ ಕಂಡಿದೆ, ಸ್ನೇಹ ಅದು ಅಭಿಮಾನದಿಂದ ಬರುತ್ತೆ. ಮಹಾತ್ಮ್ಯ ಜ್ಞಾನ ಆಗ ತರಿಸಿದ್ರು ಕೂಡ ಇವರು ದೊಡ್ಡವರು ಅಂತ ಸಾವಿರಾರು ಸಲ ಹೇಳಿದ್ರು ಅವರ ಮಹಿಮೆಗಳನ್ನ, ಸ್ನೇಹ ಬರಬೇಕು ಅಂತಿಲ್ಲ. ಅಂದಮೇಲೆ ಮಹಾತ್ಮ್ಯ ಜ್ಞಾನ ಮತ್ತೆ ಸ್ನೇಹ ಇದು ಬರ್ಲಿಕ್ಕೋಸ್ಕರ, ಅಂದ್ರೆ ಭಕ್ತಿ ಬರ್ಲಿಕ್ಕೋಸ್ಕರ ನಾವಿಲ್ಲಿ ಭಗವಂತನ ಮಹಿಮೆಗಳನ್ನ ಹೇಳ್ತಾ ಇದ್ದೀವಿ ಅಂತ ನೀವು ಹೇಳ್ತಿರಲ್ಲ, ಇದು ವ್ಯರ್ಥ ಅಲ್ವಾ, ಇದು ಬೇಕಾಗಿಲ್ಲ ಅಂತ ಪ್ರಶ್ನೆಯನ್ನ ಮಾಡ್ಕೊತಾರೆ. ಅದಕ್ಕೆ ಅಲ್ಲೊಂದು ಉತ್ತರ ಕೊಡ್ತಾರೆ, ಒಂದು ಸಮಾಧಾನ ಏನಂದ್ರೆ, ಈಗ ಮಳೆ ಬರ್ಬೇಕು, ಮಳೆ ಬರ್ಬೇಕು ಅಂತಂದ್ರೆ ಕಾರೀರ್ಯ ವೃಷ್ಟಿಕಾಮೋ ಯಜೇತ ಅಂತ. ಮಳೆ ಬರ್ಬೇಕು ಅಂದ್ರೆ ಕಾರೀರ್ಯಾಗವನ್ನ ಮಾಡಿ ಅಂತ ಶಾಸ್ತ್ರ ಹೇಳುತ್ತೆ. ಕಾರೀರ್ಯಾಗ ಮಾಡದೇ ಇದ್ರು ಕೂಡ ಮಳೆ ಬರ್ತಾ ಇದೆ ಅಲ್ವಾ? ಬರ್ತಾ ಇದೆ. ಅಂದ್ಮೇಲೆ ಕಾರೀರ್ಯಾಗ ಅದು ಮಳೆಗೆ ಬೇಕಾಗಿಲ್ಲ ಅಂತ ಆಗೋದಿಲ್ಲ. ಯಾಕೆ ಅಂದ್ರೆ ಒಂದು ಕಾರ್ಯ ಆಗ್ಲಿಕ್ಕೆ ಬೇಕಾದಷ್ಟು ಕಾರಣ ಇರುತ್ತೆ. ಒಂದೇ ಮಳೆ ಬರ್ಲಿಕ್ಕೆ ಕಾರೀರ್ಯಾಗ ಮಾಡಿದ್ರೂ ಆಗುತ್ತೆ, ಬೇರೆ ಇಂದ್ರಾದಿ ದೇವತಾ ಆರಾಧನೆ ಮಾಡಿದ್ರು ಕೂಡ ಆಗುತ್ತೆ. ಆದ್ರಿಂದ ಅನೇಕ ಕಾರಣಗಳಿದ್ದಾಗ ಇದಿಲ್ಲ ಅದಿಲ್ಲ ಅದರಿಂದ ಕಾರ್ಯ ಆಗ್ತಾ ಇಲ್ಲ ಹಾಗೆಲ್ಲ ಪ್ರಶ್ನೆ ಮಾಡೋ ಹಾಗಿಲ್ಲ ಅಂತ. ಇನ್ನೊಂದು, ಇಲ್ಲಿ ಯಾಕೆ ದುರ್ಯೋಧನಾದಿಗಳಿಗೆ ಅವರಿಗೆ ಭಗವಂತನ ಮಹಿಮೆ ಕೇಳಿದಾಗ ಯಾಕೆ ಅಲ್ಲಿ ಭಕ್ತಿ ಬರ್ಲಿಲ್ಲ, ಸ್ನೇಹ ಬರ್ಲಿಲ್ಲ ಅಂತಂದ್ರೆ, ಅಲ್ಲಿ ಏನೋ ಒಂದು ದೋಷ ಇದೆ, ಮಾತ್ಸರಿಯಾದಿ ದೋಷಗಳಿದೆ. ಈಗ ಒಬ್ರ ಬಗ್ಗೆ ನಮಗೆ ಅನೇಕ ಸರಿ ಹೊಗಳಿದ್ರು ಕೂಡ ಅವ್ರ ಬಗ್ಗೆ ನಮ್ಗೆ ಏನೋ ಅವ್ರ ಬಗ್ಗೆ ಸ್ನೇಹ ಬರಲ್ಲ, ಆದರ ಬರಲ್ಲ. ಯಾಕೆ ಅಂದ್ರೆ ಅವ್ರ ಬಗ್ಗೆ ನಮಗೆ ಅಸೂಯೆ, ದೋಷಗಳು ನಮ್ಮಲ್ಲಿರುತ್ತೆ. ಆ ದೋಷಗಳಿರೋದ್ರಿಂದ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ನಮಗೆ ಅವ್ರ ಬಗ್ಗೆ ಆದರ ಬರಲ್ಲ. ಹಾಗಂತ ಹೇಳಿ ಮಹಾತ್ಮ್ಯ ಜ್ಞಾನ ಅದು ಬೇಡವೇ ಬೇಡ ಅಂತಲ್ಲ. ಮಹಾತ್ಮ್ಯ ಜ್ಞಾನದಿಂದ ಬರುತ್ತೆ, ಕೆಲವು ಸರಿ ಆ ಮಾತ್ಸರ್ಯ ಹೋಗುತ್ತೆ, ಅಸೂಯೆ ಹೋಗುತ್ತೆ. ಹೋದ ಮೇಲೆ ಆ ಮಹಾತ್ಮ್ಯ ಜ್ಞಾನ ಇರೋದ್ರಿಂದ ಅಲ್ಲಿ ಭಕ್ತಿ ಸ್ನೇಹ ತಾಂತಾನಾಗೆ ಬರುತ್ತೆ ಅಂತ. ಇದೊಂದು ಈ ರೀತಿ ಈ ಮಹಾತ್ಮ್ಯ ಜ್ಞಾನ ಪೂರ್ವಕವಾದ ಸ್ನೇಹ, ಅವರು ಮಹಾತ್ಮ ಅನ್ನುವ ಜ್ಞಾನ ಜೊತೆಗೆ ಸ್ನೇಹ ಆದರ ಇವೆರಡು ಭಕ್ತಿ. ಈ ಭಕ್ತಿ ಬರಲಿಕ್ಕೆ ಭಗವಂತನ ಮಹಿಮೆ ಹೇಳೋದು ಇದೇನ್ ತಪ್ಪಲ್ಲ, ಭಗವಂತನ ಮಹಿಮೆ ಹೇಳಬೇಕು ಅಂತ. ಇನ್ನೊಂದು ಗುರುವರ್ಥ ದೀಪಿಕಾದಲ್ಲೇ ಇದೇ ಸಂದರ್ಭದಲ್ಲಿ ವಾದಿರಾಜರು ಸೂತ್ರ ಭಾಷ್ಯದ ಸಂದರ್ಭದಲ್ಲಿ ಅವರು ದೃಷ್ಟಾಂತ ಕೊಡ್ತಾರೆ, ಕ್ಷೀರಾದೌ ಸ್ವಾದುತ್ವಾದಿ ತದ್ಗುಣ ಕೀರ್ತನೆಯ. ಒಬ್ಬ ಹಾಲು ಅವ್ರು ಕುಡ್ದಿಲ್ಲ ಇನ್ನೂ ಕೂಡ,
ಆದ್ರೆ ಹಾಲು ನೋಡು ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸ್ವಾದು ಆಗಿದೆ ಅಂತ ಅದ್ರ ಬಗ್ಗೆ ಚೆನ್ನಾಗಿ ಹೊಳದಷ್ಟು ಆಸೆ ಶುರುವಾಯ್ತು. ಆಸೆ ಶುರು ಆದ ಕೂಡಲೇ ಅವನು ಅದನ್ನು ಸ್ವೀಕಾರ ಮಾಡ್ತಾನೆ. ಯಾಕೆ ಮಹಾತ್ಮ್ಯ ಜ್ಞಾನ ನೋಡು ಅಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ. ಇದು ವಾದಿರಾಜರು ದೃಷ್ಟಾಂತ ಕೊಡ್ತಾರೆ. ಕ್ಷೀರಾದೌ ಸ್ವಾದುತ್ವಾದಿ ತದ್ಗುಣ ಕೀರ್ತನೇನೈವ ಅಂತ ಒಂದು ಸುಂದರವಾದ ದೃಷ್ಟಾಂತ ಕೊಡ್ತಾರೆ. ಹೀಗೆ ಈ ಭಕ್ತಿ ಬರಲಿಕ್ಕೋಸ್ಕರ ಭಗವಂತನ ಮಹಿಮೆಯನ್ನು ಕೇಳಲೇಬೇಕು ಅಂತ. ಕೊನೆಗೆ ಶಿಷ್ಯ ಗುರುಗಳಲ್ಲೂ ಕೂಡ ಬರ್ತಾರೆ ಒಬ್ರು ವ್ಯಾಖ್ಯಾನಕಾರರು, ವಾಕ್ಯಾರ್ಥ ಮುಕ್ತಾವಲಿ ಅಂತ ಅವ್ರು ಬರೀತಾರೆ, ಒಂದು ದೃಷ್ಟಾಂತ ಕೊಡ್ತಾರೆ. ಮಾತ್ಸರ್ಯಾದಿ ದೋಷರಹಿತಾನ ಸತ್ ಶಿಷ್ಯಾಣ ಜ್ಞಾತ ಮಹಾತ್ಮೇ ಗುರು ಸ್ನೇಹೋತ್ಪತ್ತೆ ಅನುಭವ ಸಿದ್ಧತ್ವ. ದೊಡ್ಡ ದೊಡ್ಡ ಜ್ಞಾನಿಗಳು ನಮಗೆ ರಾಘವೇಂದ್ರ ಸ್ವಾಮಿಗಳು, ವ್ಯಾಸರಾಜರು, ದೊಡ್ಡ ದೊಡ್ಡ ಜ್ಞಾನಿಗಳಿದ್ದಾರೆ. ಮಾದೂರು ವಿಷ್ಣು ತೀರ್ಥರು, ಹಾಗೆ ರುದ್ರದೇವರು, ಎಲ್ಲ ದೊಡ್ಡ ಜ್ಞಾನಿಗಳು. ಅವರ ಬಗ್ಗೆ ನಮಗೆ ಭಕ್ತಿ ಬರಬೇಕು ಅಂತಂದ್ರೆ ಅಲ್ಲಿ ನಮಗೆ ಅವರ ಬಗ್ಗೆ ಮಹಾತ್ಮ್ಯ ಜ್ಞಾನ ಶ್ರವಣ ಆಗ್ಬೇಕು, ಅವ್ರ ಬಗ್ಗೆ ಮಹಿಮೆಗಳನ್ನು ನಾವು ತಿಳ್ಕೊಬೇಕು. ತಿಳ್ಕೊಂಡಾಗ ನಮ್ಗೆ ಅವ್ರ ಬಗ್ಗೆ ಮಾತ್ಸರ್ಯಾದಿ ದೋಷಗಳಿರ್ಬಾರ್ದು. ಅಯ್ಯೋ ದೇವರಿಗೆಲ್ಲ ಇಷ್ಟು ಶಕ್ತಿ ಇದೆ, ಇವರಿಗೆಲ್ಲ ಇಷ್ಟು ಶಕ್ತಿ ಇದೆ, ನನಗಿಲ್ಲ ಅಂತ ಅವ್ರ ಮೇಲೆ ಅಸೂಯೆ ಪಡೋದಲ್ಲ. ನಾವು ಅವರ ಭಕ್ತರು, ದಾಸರು, ನಾವಂತೂ ಅವ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಂದ ನಮಗೆ ತುಂಬಾ ಅನುಗ್ರಹ ಆಗ್ತಾ ಇದೆ, ಅವ್ರ ಮೇಲೆ ಈರ್ಷ್ಯ ಅಸೂಯೆಯನ್ನ ಪಡೋದಲ್ಲ. ಸತ್ಶಿಷ್ಯಾಣಾಂ ಜ್ಞಾತ ಮಹಾತ್ಮೆ ಗುರು, ಅವ್ರ ಬಗ್ಗೆ ಚೆನ್ನಾಗಿ ಜ್ಞಾನಿಗಳ ಬಗ್ಗೆ ಹೇಳಿದಾಗ ಒಳ್ಳೆಯ ಶಿಷ್ಯರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ಬಗ್ಗೆ ಭಕ್ತಿಯನ್ನ ಅವರು ಸೃಷ್ಟಿ ಮಾಡ್ಕೊಳ್ತಾರೆ, ಭಕ್ತಿ ತಾಂತಾನಾಗಿ ಅವರಲ್ಲಿ ಸೃಷ್ಟಿ ಆಗತ್ತೆ ಅಂತ ಇಷ್ಟೆಲ್ಲ ಸುಂದರವಾದ ವಿವರಣೆಯನ್ನ ಕೊಟ್ಟು ಈ ಭಕ್ತಿಯ ಬಗ್ಗೆ ನಾವು, ಭಕ್ತಿಯ ಉತ್ಪತ್ತಿ, ನಮ್ಮಲ್ಲಿ ಭಕ್ತಿ ಹುಟ್ಟಬೇಕು ಅಂದ್ರೆ ಈ ಭಗವಂತನ ಮಹಿಮೆಗಳನ್ನ ಕೇಳಬೇಕು ಅಂತ ಇಲ್ಲಿವರೆಗೆ ಈ ತತ್ವ ಪ್ರಕಾಶಿಕಾದ ಸಂದರ್ಭದಲ್ಲಿ ನಮ್ಗೆ ಸುಂದರವಾದ ವಿವರಣೆ ನೀಡಿದ್ದಾರೆ. ಇದಾದ ಮೇಲೆ ಇಲ್ಲಿ ಸಂಧೆ ಸೃಷ್ಟಿರಾಹಿ ಸ್ವಪ್ನದ ಬಗ್ಗೆ ಬರ್ತಾ ಈ ಸ್ವಪ್ನಾವಸ್ಥೆಗೆ ಪ್ರವರ್ತಕ ಭಗವಂತ ಅಂತ ಇಲ್ಲಿ ಬಂತು. ಇಲ್ಲಿ ಪೂರ್ವ ಪಕ್ಷಿ ಏನ್ ಪ್ರಶ್ನೆ ಮಾಡ್ಕೊಂಡ ಅನ್ನೋದನ್ನ ಇಲ್ಲಿ ಗುರುವರ್ಥ ದೀಪಿಕಾ ಅಂದ್ರೆ ಸುಧಾ ಈ ಭಾಗದ ಗುರುವರ್ಥ ದೀಪಿಕಾದಲ್ಲಿದೆ, ಆ ವಾಕ್ಯ ಓದ್ತೀನಿ. ಸಂಧೆ ಸೃಷ್ಟಿರಾಹಿ ಇತಿ ಅಧಿಕರಣೆ ಸ್ವಪ್ನ ವಿಷಯಸ್ಯ ಪಶ್ಚಾತ್ ಸ್ವಪ್ನೋತ್ಥಾನಾತ್ ಅದೃಷ್ಟೇ ಅಸತ್ವಂ ಇತಿ ಅದೃಷ್ಟಿ ಪೂರ್ವ ಪಕ್ಷ ಸ್ಥಾಪಿಕ. ಏನಾಗ್ಬಿಡುತ್ತೆ ಅಂದ್ರೆ ಈಗ ಕನಸು ಬಿತ್ತು ನಮಗೆ ಯಾವ್ದ್ರ ಬಗ್ಗೆ, ಇವಾಗ ರಥದ ಸ್ವಪ್ನ ಬಿತ್ತು, ಒಂದು ಆನೆಯನ್ನೇ ಕಂಡ್ವಿ ಅಂತ ಕೊಡಿ, ಆನೆ ಮೇಲೆ ನಾವೇ ಕೂತಿದ್ವಿ, ಒಂದು ಸ್ವಪ್ನ ಬಿತ್ತು, ಈ ಆನೆ ಮೇಲೆ ಕೂತಿರೋ ನಾವೇನಿದೀವಲ್ಲ, ಬೇರೆ ಯಾರೋ ಬೇಡ, ನಾವೇ ಆನೆ ಮೇಲೆ ಕೂತಿರ್ತೀವಿ ಅಂತ ಒಂದು ಸ್ವಪ್ನ ಬಿತ್ತು. ಈ ಆನೆ ಮೇಲೆ ಕೂತಿರೋ ಒಂದು ಪದಾರ್ಥ ನಮಗೇನು ಸ್ವಪ್ನದಲ್ಲಿ ಕಾಣ್ತಾ ಇದೆ, ಅದು ಕನಸು ಬೀಳೋದಕ್ಕಿಂತ ಮುಂಚೆ ಅದಿತ್ತ ಇರ್ಲಿಲ್ಲ. ಸರಿ, ಕನಸು ಆದ್ಮೇಲೆ ನಾವು ಎಚ್ಚರ ಆಗತ್ತಲ್ಲ, ಆಗಿತ್ತ? ಆಗ್ಲೂ ಇರ್ಲಿಲ್ಲ. ಹಾಗಾದ್ರೆ ಸ್ವಪ್ನ ಬೀಳೋ ಸಂದರ್ಭಕ್ಕಿಂತ ಮೊದಲು ಆ ವಸ್ತು ಇರ್ಲಿಲ್ಲ, ಯಾಕೆಂದ್ರೆ ನಾವೇ ಸಾಕ್ಷಿ ಅಲ್ಲ, ನಾವೇ ಆನೆ ಮೇಲೆ ಕೂತ್ಕೊಂಡಿಲ್ಲ. ಇನ್ನು ಸ್ವಪ್ನ ಆದ ಮೇಲೆ ಎಚ್ಚರಿಕೆ ಆಯ್ತು, ಆಗ್ಲೂ ನಾವೇನ್ ಆನೆ ಮೇಲೆ ಕೂತ್ಕೊಂಡಿಲ್ಲ, ಬೇರೆದ್ ಬಿಡಿ, ನಾವೇ ಕೂತಿಲ್ವಲ್ಲ ಅಂದ್ಮೇಲೆ ಸ್ವಪ್ನ ಅಲ್ಲಿ ಮಧ್ಯಕ್ಕೆ ಏನ್ ಬೀಳತ್ತಲ್ಲ ಅವಸ್ಥೆಯಲ್ಲಿ, ಎಚ್ಚರ ಹಾಗೆ ಗಾಢ ನಿದ್ರೆ ಎರಡರ ಮಧ್ಯ ಅವಸ್ಥೆಯಲ್ಲಿ ಏನು ಕನಸು ಬೀಳ್ತಾ ಇದೆ, ಅದರಲ್ಲಿ ಏನ್ ನಾವು ನಮ್ಮನ್ನ ನೋಡ್ತಾ ಇದೀವಿ ಆನೆ ಮೇಲೆ ಕೂತಿದೀವಿ ಅಂತ, ಇದು ಸುಳ್ಳಲ್ವಾ ಅಂತ. ಯಾಕೆಂದ್ರೆ ಒಂದ್ವೇಳೆ ಸತ್ಯ ಆಗಿದ್ರೆ ಮೊದಲು ಕಾಣ್ಬೇಕಾಗಿತ್ತು, ನಂತರವೂ ಕಾಣ್ಬೇಕಾಗಿತ್ತು, ನೀವು ಮಧ್ಯಕ್ ಮಾತ್ರ ಕಾಣ್ತಾ ಇದೆ, ಇದು ನಿಮ್ಮ ಭ್ರಮೆ ಅಂತ ಪೂರ್ವ ಪಕ್ಷ. ಇದ್ರ ಬಗ್ಗೆ ತುಂಬಾ ವಿಚಾರ ಇದೆ, ಇಲ್ಲಿ ಸಂಕ್ಷೇಪವಾಗಿ ಆಗತ್ತೆ, ಮುಂದೆ ತುಂಬಾ ಬರ್ದಿದ್ದಾರೆ ಅದಕ್ಕೆ. ಇಲ್ಲಿ ಆಯ್ತಾ, ಇಷ್ಟ ಆಯ್ತು. ಆದ್ರಿಂದ ಪಶ್ಚಾತ್ ಅದೃಷ್ಟಿ, ಪಶ್ಚಾತ್ ಅಂದ್ರೆ ನಂತರ, ಅದೃಷ್ಟಿ ಕಾಣ್ತಾ ಇಲ್ಲ ಆ ಪದಾರ್ಥಗಳು, ಸ್ವಪ್ನದಿಂದ ಎಚ್ಚರ ಆದ್ಮೇಲೆ ನಮಗೆ ಆ ಪದಾರ್ಥಗಳು ನಮಗೆ ಕಾಣ್ತಾ ಇಲ್ಲ ಅಂತ. ಇಲ್ಲಿ ರಘುತ್ತಮ ತೀರ್ಥರು ಇಲ್ಲೊಂದು ಪದವನ್ನು ಸೇರಿಸ್ಕೊಳ್ಬೇಕು ಅಂತ ಹೇಳ್ತಾರೆ, ಪೂರ್ವ ಅಂತಲೂ ಸೇರಿಸ್ಕೊಡಿ ಅಂತ. ಮೊದಲು ಕಂಡಿರ್ಲಿಲ್ಲ ಸ್ವಪ್ನ ನಮ್ಗೇನ್ ಬಿತ್ತು, ಅದಕ್ಕಿಂತ ಮೊದಲು ಆ ಪದಾರ್ಥ ಕಂಡಿಲ್ಲ ಅಂತ ಸೇರಿಸ್ಕೊಡಿ ಅಂತ. ಆಚಾರ್ಯರ ಈ ಅನುವ್ಯಾಖ್ಯಾನದಲ್ಲಿ ಪಶ್ಚಾತ್ ನಂತರ ಕಾಣ್ತಾ ಇಲ್ಲ ಅಂತ ಬರ್ದಿದ್ದಾರೆ, ಅದನ್ನ ಪೂರ್ವ ಅಂತಲೂ ಇಟ್ಕೊಡಿ ಅಂತ. ಹಾಗಾದ್ರೆ ಮೊದಲು ಕೂಡ ಕಾಣ್ತಾ ಇಲ್ಲ, ಆಮೇಲೂ ಕಾಣ್ತಾ ಇಲ್ಲ, ಮಧ್ಯಕ್ ಮಾತ್ರ ಕಾಣ್ತಾ ಇದೆ, ಇದು ಸರಿ ಇಲ್ಲ ಅಂತ. ಇದಕ್ಕೊಂದು ದೃಷ್ಟಾಂತ ಮುಂದೆ ಕೊಡ್ತಾರೆ. ಈಗ ಒಂದು ಮಡಿಕೆ ಆಯ್ತು, ಒಂದು ಘಟ ನಿರ್ಮಾಣ ಆಯ್ತು, ಮಡಿಕೆಯನ್ನೊಬ್ಬ ಕುಂಬಾರ ಅವ್ನು ನಿರ್ಮಾಣ ಮಾಡ್ದ. ಅವನು ನಿರ್ಮಾಣ ಮಾಡೋಕ್ಕಿಂತ ಮುಂಚೆ, ಯಾವಾಗ ಸಂಪೂರ್ಣ ಘಟ ಆಯ್ತು, ಮಡಿಕೆ ಆಯ್ತು, ಅದಕ್ಕಿಂತ ಮುಂಚೆ ಅದರ ಅವಶೇಷ ಕಾಣುತ್ತೋ ಇಲ್ಲ, ಮಣ್ಣು ಕಾಣುತ್ತೆ, ಮಣ್ಣು ಇಟ್ಕೊಂಡು ಮಣ್ಣನ್ನ ಅದನ್ನ ಪೂರ್ಣ ಚಕ್ರಗಳೆಲ್ಲ ಚಕ್ರ ಭ್ರಮಣ ಮಾಡಿ, ಚಕ್ರ ತಿರುಗಿಸಿ, ದಂಡ ಇಟ್ಕೊಂಡು, ಕೋಲನ್ ಇಟ್ಕೊಂಡು ಎಲ್ಲ ಮಾಡಿ ಅವನು ಒಂದು ಮಡಿಕೆ ನಿರ್ಮಾಣ ಮಾಡ್ತಾರೆ. ಆ ಮಡಿಕೆ ಆಗೋದ್ರ ಮುಂಚೆ ಅದರ ಅವಶೇಷ ಕಾಣ್ತಾ ಇದೆ ನಮಗಲ್ಲಿ, ಏನೋ ಮಣ್ಣು ಸಿಗ್ತಾ ಇದೆ. ನಂತರ ಮಡಿಕೆ ಹೊಡೆದೋದ ಮೇಲೂ ಕೂಡ ಆಮೇಲೂ ಮಣ್ಣು ನಮಗೆ ಕಾಣಿಸುತ್ತೆ. ಹೀಗೆ ಎರಡು ಏನೋ ಒಂದು ಕಾಣುತ್ತೆ, ಮಧ್ಯದ ಅವಸ್ಥೆ ಬಿಟ್ಟು ಮೊದಲು ಕೊನೆಗೆ ಎರಡು ಅವಸ್ಥೆಯಲ್ಲಿ ನಮ್ಗೇನೋ ಒಂದು ಪದಾರ್ಥ ಕಾಣುತ್ತೆ, ಆದ್ರೆ ಸ್ವಪ್ನದಲ್ಲಿ ಮಾತ್ರ ಇದಾಗ್ತಾ ಇಲ್ಲ. ಅದನ್ನ ಕನಸು, ಇದು ಬರೀ ಭ್ರಮೆ, ಇದು ಸುಳ್ಳು. ಕನಸು ಅಂತ ನಮಗೆ ಜ್ಞಾನ ಬರುತ್ತಲ್ಲ, ಕನಸಿನ ಜ್ಞಾನ, ಅದು ಸುಳ್ಳು, ಅದರಲ್ಲಿ ತೋರುವ ವಸ್ತುಗಳು ಸುಳ್ಳು ಅಂತ ಪ್ರಬಲವಾದ ಪೂರ್ವಪಕ್ಷ. ಇನ್ನೂ ತುಂಬಾ ಕಾರಣಗಳನ್ನು ಕೊಡ್ತಾರೆ ಅದು ಪೂರ್ವಪಕ್ಷ. ಇನ್ನು ಸುಧಾದಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಗುರುವರ್ಥ ದೀಪಿಕಾದಲ್ಲಿ ಈ ಭಾಗದ ಈ ಅನುವ್ಯಾಖ್ಯಾನಕ್ಕೆ ಕಾರಣ ಕೊಟ್ಟರು. ಕೊಟ್ಟು ಕೊನೆಗೆ ಸಾರ ಏನು ಅಂದ್ರೆ, ಆ ಪ್ರಶ್ನೆ ಮಾಡೋಣ ಅಭಿಪ್ರಾಯ ನಿಮಗೆ
ಕನಸದಲ್ಲಿ ಏನ್ ಪದಾರ್ಥ ಕಾಣತ್ತೆ ಅದು ಸುಳ್ಳು. ಯಾಕೆ ಅಂದ್ರೆ ಎಚ್ಚರ ಆದ್ಮೇಲೆ ಅದ್ ಕಾಣಲ್ಲ, ಮುಂಚೆನು ಕಾಣ್ತಾ ಇಲ್ಲ. ಇಷ್ಟು ಪೂರ್ವಪಕ್ಷ. ಅದಕ್ಕೆ ಇವ್ರು ಉತ್ತರ ಕೊಡ್ತಾರೆ, ಅಶಕ್ಯ ಕರ್ತೃತಾ ಶಕ್ತಿ. ಭಗವಂತನ ಶಕ್ತಿ ಅದು ಅಶಕ್ಯ ಕರ್ತೃತ. ಯಾವ್ದು ನಮಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತೀವೋ ಅದನ್ನೆಲ್ಲ ಮಾಡ್ತಾನೆ ಭಗವಂತ. ಅದೊಂದ್ ಸಾಮರ್ಥ್ಯ. ಅದಕ್ಕೆ ಅವ್ನು ಭಗವಾನ್ ಭಗವಾನ್ ಅಂತ ಅವನನ್ನು ಕರೆಯೋದು ಅಂತ. ಅದಕ್ಕೆ ಇಲ್ಲಿ ಉಲ್ಲೇಖ ಮಾಡ್ತಾರೆ ಗುರುವರ್ಥಿಪಿಕಾದಲ್ಲಿ ಬರೀತಾ ಇಲ್ಲಿ, ಇತರ ಅಶಕ್ಯಕರಣ ಶಕ್ತಿತ್ವ ಈಶ್ವರಸ್ಯ ಸಂಸ್ಕಾರೇಣ ಸೃಷ್ಟ್ವ ಪುನಃ ಸಂಸ್ಕಾರ ಮಾತ್ರತಾಂ ಆಪಾದ್ಯ ತಸ್ಯಾಪಿ ತಿರೋಧಾನ ಉಪಪತ್ತೇಹೇ ಇತಿ ಸಿದ್ಧಾಂತ ಸ್ಥಾಪಿತ. ಉತ್ತರ ಬಂದಾಯ್ತು. ಈ ಸಂದೇಹಾಧಿಕರಣದಲ್ಲಿ ಎಲ್ಲ ಸಮಾಪ್ತಿ ಮಾಡಿಬಿಡ್ತಾರೆ. ಏನ್ ಉತ್ತರ ಬಂತು ಅಂತಂದ್ರೆ, ಇಲ್ಲ ಆ ಕಾಲದಲ್ಲಿ ಭಗವಂತ ಪದಾರ್ಥಗಳನ್ನ ಸೃಷ್ಟಿ ಮಾಡಿ ಆ ಕಾಲದಲ್ಲೇ ನಾಶ ಮಾಡ್ತಾರೆ. ಒಂದು ಮಿಂಚು ಮಿಂಚು ಒಂದು ಕ್ಷಣ ಹಿಂಗ್ ಬಂದು ಹೋದಾಗೆ ಆ ಕಾಲದಲ್ಲಿ ಭಗವಂತ ಸೃಷ್ಟಿ ಮಾಡಿ ತಕ್ಷಣ ನಾಶ ಮಾಡ್ತಾನೆ. ಇದು ಹೆಂಗ್ ಸಾಧ್ಯ ಅಂತ. ಅದಕ್ಕೆ ಅವನ ಅಚಿಂತ್ಯದ್ಭುತ ಶಕ್ತಿ ಅವನಿಗಿರೋದು ನಾವು ಒಪ್ಪೋದು. ಅಚಿಂತ್ಯದ್ಭುತ ಶಕ್ತಿ ಅದು, ನಮ್ಗದು ಕಲ್ಪನೆ ಮಾಡ್ಕೊಳ್ಲಿಕ್ಕೂ ಸಾಧ್ಯ ಇಲ್ಲ ಅಂತ. ಇದಕ್ಕೆಲ್ಲ ಇದೆಲ್ಲ ಏನ್ ಅಪ್ರಮಾಣ ಅಂತೆಲ್ಲ ಮಾತನಾಡ ಹೋಗಿಲ್ಲ, ತುಂಬಾ ವಿವರಣೆ ಮಾಡ್ತಾರೆ, ಸಮರ್ಥನೆ ಮಾಡ್ತಾರೆ. ಸತ್ಯಕ್ಕೆ ಅಶಕ್ಯ ಕರ್ತೃತಾ ಶಕ್ತಿ. ಭಗವಂತ ಏನ್ ಮಾಡ್ತಾನೆ ಅಂದ್ರೆ ಪದಾರ್ಥಗಳನ್ನ ಸೃಷ್ಟಿ ಮಾಡ್ತಾನೆ ಅಂತ. ಈ ರಥ ಕುದುರೆಗಳು ಮತ್ತೆ ದಾರಿ ಎಲ್ಲವನ್ನೂ ಅವನು ಸೃಷ್ಟಿ ಮಾಡ್ತಾನೆ. ಹೆಚ್ಚಕ್ಕೆ ನಾವು ಆನೆ ಮೇಲೆ ಕೂತಿದೀವಿ, ಆನೆ ಆನೆ ಮೇಲೆ ಕೂತಿರೋ ನಾವು, ಇದೊಂದು ಪದಾರ್ಥ. ಈ ವಸ್ತುವನ್ನು ಸೃಷ್ಟಿ ಮಾಡೋದು ಕೂಡ ಭಗವಂತ. ಹೇಗ್ ಮಾಡ್ತಾನೆ ಅಂತ. ಅದಕ್ಕೆ ಅವನು ಏನ್ ಇಟ್ಕೊಳ್ತಾನೆ ಮಾಡ್ಲಿಕ್ಕೆ? ಈಗ ಒಬ್ಬ ಕುಂಬಾರ ಮಡಿಕೆ ಮಾಡ್ಬೇಕು. ಮಡಿಕೆ ಮಾಡ್ಬೇಕು ಅಂದ್ರೆ ಮಣ್ಣು ಬೇಕು, ಮತ್ತೆ ಬಟ್ಟೆ ಮಾಡ್ಬೇಕು ಅಂದ್ರೆ ದಾರ ಬೇಕು. ಹಾಗೆ ಈ ಸ್ವಪ್ನ ಪದಾರ್ಥಗಳನ್ನ ಸೃಷ್ಟಿ ಮಾಡ್ಬೇಕು ಅಂದ್ರೆ ಈ ರೀತಿ ಪದಾರ್ಥಗಳನ್ನ ಭಗವಂತನ್ಗೇನು ಬೇಡವಾ? ಈಗ ಅವನು ನಮ್ಮ ದೇಹ ಎಲ್ಲ ಸೃಷ್ಟಿ ಮಾಡ್ತಾನೆ, ಎಲ್ಲರನ್ನು ಪ್ರೇರಣೆ ಮಾಡಿ, ರಯಿ ಪ್ರಾಣರು ಭಾರತೀ ದೇವಿ ಪ್ರಾಣದೇವರನ್ನೆಲ್ಲ ಪ್ರೇರಣೆ ಮಾಡಿ ಈ ದೇಹವನ್ನು ನಮಗೆ ಬರುವಂತೆ ಮಾಡ್ತಾನೆ. ಈ ದೇಹ ಹೇಗ್ ಸಿಕ್ತು? ಏನೋ ಕಾರಣ ಬೇಕಲ್ಲ, ಮಣ್ಣು ಪಾರ್ಥಿ ಇದು ಪಾರ್ಥಿವ ಶರೀರ ಎಲ್ಲ ಪಂಚಭೂತಗಳ ಸಂಬಂಧ ಎಲ್ಲ ಬೇಕಲ್ಲ. ಇದೆಲ್ಲ ಇರೋದ್ರಿಂದಲೇ ಇಲ್ಲಿ ಪದಾರ್ಥ ಹುಟ್ಟಿದೆ, ಸೃಷ್ಟಿಯಾಗಿದೆ. ಭಗವಂತ ಈ ಕನಸಿನಲ್ಲಿ ಕಾಣುವ ಈ ಪದಾರ್ಥಗಳನ್ನ ಸೃಷ್ಟಿ ಮಾಡ್ತಾನೆ ಅಂದ್ಮೇಲೆ ಅದಕ್ಕೆ ಏನ್ ಕಾರಣ ಅಂತ ಅವ್ನು ಪ್ರಶ್ನೆ ಬರುತ್ತೆ. ಈಗ ನೋಡಿ ವ್ಯತ್ಯಾಸ ಹೇಳ್ಬಿಡ್ತೀನಿ. ಈಗ ಒಬ್ಬ ಹೊರಗಡೆ ಮಡಿಕೆ ನೋಡಿದಾನೆ, ಕನಸ್ಕಲ್ಲು ಆ ಮಡಿಕೆ ನೋಡ್ದ, ಅಥವಾ ಯಾವ್ದೊಂದು ಪುಸ್ತಕನೇ ನೋಡ್ದ ಅನ್ಕೊಳ್ಳಿ, ಒಂದ್ ಮಡಿಕೆ ಅಂತೂ ನೋಡ್ದ. ಹೊರಗಡೆ ಇದ್ದ ಮಡಿಕೆಗೂ ಕನಸ್ನಲ್ಲಿ ಕಾಣುವ ಮಡಿಕೆಗೂ ಏನ್ ವ್ಯತ್ಯಾಸ? ಅದೇ ಆಕಾರ. ಹೊರಗಡೆ ರಥದ ಆಕಾರ ಎಷ್ಟೋ, ಮತ್ತೆ ಹೊರಗಡೆ ಮಡಿಕೆಯ ಆಕಾರ ಎಷ್ಟೋ, ಅಷ್ಟೇ ಆಕಾರದಲ್ಲಿ ನಾವು ಕನಸ್ನಲ್ಲೂ ಅದೇ ಆಕಾರವನ್ನು ನೋಡ್ತೀವಿ. ಆದ್ರೆ ಏನ್ ವ್ಯತ್ಯಾಸ ಎರಡಕ್ಕೂ ಅಂತಂದ್ರೆ, ಒಂದಕ್ಕೆ ಕಾರಣ ಮಣ್ಣು, ಇನ್ನೊಂದಕ್ಕೆ ಕಾರಣ ಮಣ್ಣಲ್ಲ. ಇದು ಹೇಗ್ ಸಾಧ್ಯ ಅನ್ನೋದೇ ಆಶ್ಚರ್ಯ. ಹೊರಗಡೆ ಇರುವ ಘಟ ಮಡಿಕೆ ಏನಿದೆ, ಹೊರಗಡೆ ಇರುವ ರಥ ಏನಿದೆ, ಅದಕ್ಕೆ ಅದರ ಭಾಗಗಳು ಮತ್ತೆ ಮಣ್ಣು ಅದೆಲ್ಲ ಕಾರಣ ಆಗುತ್ತೆ. ಆದ್ರೆ ಸ್ವಪ್ನದಲ್ಲಿ ಕನಸಿನಲ್ಲಿ ಕಾಣುವ ಏನು ರಥ ಇದೆ, ಏನು ಮಣ್ಣಿದೆ, ಇದೆಲ್ಲದಕ್ಕೂ ಒಂದೇ ಕಾರಣ, ಅದಕ್ಕೆ ಬೇರೆ ಬೇರೆ ಅಲ್ಲ. ಅಲ್ಲಿ ಹೊರಗಡೆ ಮಣ್ಣು ಇದು ಮಡಿಕೆಗೆ, ರಥಕ್ಕೆ ಅದರ ಅವಯವಗಳು ಭಾಗಗಳೆಲ್ಲ ಸೇರಿಸಿದಾಗ ಅದಾಗುತ್ತೆ. ಆದ್ರೆ ಇಲ್ಲಿ ಹಾಗಲ್ಲ, ಸ್ವಪ್ನದಲ್ಲಿ ತೋರುವ ಎಲ್ಲಾ ಪದಾರ್ಥಗಳಿಗೂ ಒಂದೇ ಒಂದು ಕಾರಣ. ಅದು ಯಾವುದು ಅಂತ, ಯಾವುದು ಅಂತಂದ್ರೆ ಸಂಸ್ಕಾರ ಅಂತ ಕರೀತಾರೆ. ಸಂಸ್ಕಾರ ಅಂತಂದ್ರೆ ಅದು ಈ ಮನಸ್ಸಿನಲ್ಲಿ ಇರುತ್ತೆ, ನಮ್ಮ ಮನಸ್ಸು. ಪ್ರತಿಯೊಬ್ಬ ಜೀವಿಯ ಮನಸ್ಸಿನಲ್ಲಿ ಸಂಸ್ಕಾರಗಳು ಇರುತ್ತೆ. ಆತ್ಮನಲ್ಲಲ್ಲ, ಕೆಲವರು ಆತ್ಮನಲ್ಲಿ ಸಂಸ್ಕಾರ ಅಂತ ಒಪ್ತಾರೆ, ಆದ್ರೆ ನಾವು ಒಪ್ಪೋದು ದ್ವೈತಿಗಳು ಮನಸ್ಸಿನಲ್ಲಿ ಸಂಸ್ಕಾರ ಇದೆ ಅಂತ ಒಪ್ತೀವಿ. ಸಂಸ್ಕಾರ ಅಂದ್ರೇನು ಅಂದ್ರೆ, ಈಗ ನಾವೊಂದು ವಸ್ತು ನೋಡಿರ್ತೀವಿ, ಯಾವಾಗ್ಲೋ ಎಷ್ಟೋ ಚಿಕ್ಕ ವಯಸ್ಸಲ್ಲಿ ನೋಡಿರ್ತೀವಿ ಆ ವಸ್ತುನ, ಆಮೇಲೆ ನಮಗೆ ದಿಢೀರ್ ನೆನಪಾಗತ್ತೆ, ಯಾವ್ದೋ ದೊಡ್ಡವರಾದ್ಮೇಲೆ ನೆನಪಾಗತ್ತೆ, ಅದೇ ಅಲ್ವಾ ಇದು ಅಂತ ನೆನಪಾಗತ್ತೆ ನಮ್ಗೆ ಯಾವ್ದೋ ನೋಡಿದಾಗ. ಅದ್ ಹೇಗ್ ನಿಮಗ್ ನೆನಪಾಯ್ತು? ನೋಡಿದ್ ಯಾವಾಗ್ಲೋ ಜ್ಞಾನ ಬಂದಿದ್ ನಮಗೆ, ಇನ್ ಯಾವಾಗ್ಲೋ ಸ್ಮರಣೆಗೆ ಬರೋದು ಒಂದ್ 16 ವರ್ಷ ಆದ್ಮೇಲೆ. ಅದ್ ಹೇಗ್ ಸಾಧ್ಯ ಅಂದ್ರೆ, ಆ ನೋಡಿದ್ದೇನಿದೆಯಲ್ಲ ಅದರ ಸಂಸ್ಕಾರ ನಮ್ಮ ಮನಸ್ಸಿನಲ್ಲಿ ಕೂತಿರತ್ತೆ ಅಂತ. ಇದನ್ನ ಹೇಳ್ತಾ ಇರ್ತೀವಿ ನಾವೆಲ್ಲ, ಆ ಸಂಸ್ಕಾರ ಕೂತಿದೆ ನೋಡು. ಕೆಲವೊಂದ್ಸಲಿ ಈ ತುಂಬಾ ಬುದ್ಧಿವಂತರು ದಿಢೀರ್ ಅಂತ ಸ್ಫುರಣೆ ಆಗಿ ಏನ್ ಬೇಕಾದ್ರೂ ಹೇಳ್ತಾ ಇರ್ತಾನೆ, ಹೆಂಗ್ ಹೊಳಿಯತ್ತೆ ಇದು, ಯಾವಾಗ್ಲೂ ಏನ್ ಮಾಡ ಹೇಗ್ ಸಾಧ್ಯ ಇದು ಅಂತ. ಅದೆಲ್ಲ ಯಾವ್ದೋ ಪೂರ್ವ ಜನ್ಮಾರ್ಜಿತ ಪುಣ್ಯ, ಪೂರ್ವ ಜನ್ಮದಲ್ಲಿ ಸಂಪಾದನೆ ಮಾಡಿತ್ತು ಅಂತ. ಹೌದ್ ನಿಜ, ಅದ್ ಯಾವಾಗ್ಲೋ ಸಂಪಾದನೆ ಮಾಡಿದ್ದು ಸಂಸ್ಕಾರ ರೂಪವಾಗಿ ಅವರಲ್ಲಿ ಉಳ್ಕೊಂಡಿರುತ್ತೆ. ಉಳ್ಕೊಂಡಿರೋದ್ರಿಂದಲೇ ಈಗ ಸ್ಮರಣೆ ಆಗ್ತಾ ಇರುತ್ತೆ. ಅದು ಪೂರ್ವ ಜನ್ಮದ್ದೇ ಆಗ್ಬೇಕಾದ್ರೆ ಹಿಂದಿನ ಜನ್ಮದ ಯಾವ್ದೋ ವರ್ಷದ ಸಂಸ್ಕಾರ ಇರಲ್ವಾ? ಇದ್ದೇ ಇರುತ್ತೆ. ಆದ್ರೆ ಅದ್ರ ಬಗ್ಗೆ ಕೇಳಿರ್ಬೇಕು, ಒಂದ ನೋಡಿರ್ಬೇಕು. ನಾವ್ ಎಷ್ಟೋ ಸರಿ ಪ್ರವಚನ ಪಾಠಗಳನ್ನ ಕೇಳಿರ್ತೀವಿ, ಅಲ್ಲೆಲ್ಲ ಹೇಳಿದ್ರಲ್ವಾ ಅಲ್ಲಿ ಅಂತ ನಾವ್ ನೆನಪಿಸ್ಕೊಂತೀವಿ. ಹೆಂಗ್ ನೆನಪಿಸ್ಕೊಂತೀವಿ? ಕೇಳಿರ್ಬೇಕು, ಒಂದ ನೋಡಿರ್ಬೇಕು, ಎರಡಾಗಿದ್ರೆ ಆಗ ಅದರ ಸಂಸ್ಕಾರ ನಮ್ಮಲ್ಲಿ ಉಳ್ಕೊಂಡಿರತ್ತೆ, ಆಗತ್ತೆ, ಉದ್ಬೋಧ ಆಗತ್ತೆ. ಅದಕ್ಕೋಸ್ಕರನೇ ಆದಷ್ಟು ಕೇಳ್ಬೇಕಂತೆ. ಒಂದ ಪಾಠ ಕೇಳಬೇಕು, ಒಂದ ಪ್ರವಚನ ಕೇಳಬೇಕು, ಒಂದ ಇನ್ನೊಬ್ರಿಗೆ ಹೇಳ್ಬೇಕು, ಮೂರು. ಈ ಮೂರ್ ಮಾಡಿದ್ರೆ ಸಂಸ್ಕಾರ ನಮ್ಮ ಮನಸ್ಸಿನಲ್ಲಿ ಆ ವಿಷಯದ ಬಗ್ಗೆ ಚರ್ಚೆ ಆಗಿರೋದ್ರಿಂದ ಅದು ಮನಸ್ಸಿನಲ್ಲಿ ಎಲ್ಲೋ ಉಳ್ಕೊಂಡಿರುತ್ತೆ, ಅದರ ಜಾಗೃತಿ ಆಗುತ್ತೆ. ಇಷ್ಟು, ಇದು ಸಂಸ್ಕಾರದ ಒಂದು ಪರಿಚಯ.
ಇಲ್ಲಿ ಸ್ವಪ್ತ ಕಾಲದಲ್ಲಿ ಏನಾಗುತ್ತೆ, ಮಡಿಕೆನ ಬೆಳಕಿ ಎಷ್ಟು ವರ್ಷದಿಂದ ಅವ್ರು ಘಟ ನೋಡ್ತಾ ಇದೀವಿ, ಮಡಿಕೆ ನೋಡ್ತಾನೆ ಇದೀವಿ, ರಥ ನೋಡ್ತಾನೆ ಇದೀವಿ, ಅಷ್ಟೆಲ್ಲ ನೋಡಿದಾಗ ಆ ಜೀವಿಯ ಆ ಮನಸ್ಸಿನಲ್ಲಿ ಆ ಸಂಸ್ಕಾರ, ಆ ರಥದ ಸಂಸ್ಕಾರ, ಆ ಮಡಿಕೆಯ ಸಂಸ್ಕಾರ ಅದೆಲ್ಲ ಖಂಡಿತ ಇದ್ದೇ ಇರುತ್ತೆ. ಇದ್ದಾಗ ಏನ್ ಮಾಡ್ತಾನೆ ಆ ಭಗವಂತ, ಸಂಸ್ಕಾರವನ್ನ ಇಟ್ಟುಕೊಂಡು ಅಲ್ಲಿ ಪದಾರ್ಥವನ್ನ ಆ ಕ್ಷಣದಲ್ಲಿ ಆ ಸಮಯದಲ್ಲಿ ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಮಾಡಿ ತೋರಿಸಿ ತಕ್ಷಣ ಅದು ಗೊತ್ತಿಲ್ಲ ಅನ್ನೋಗೆ, ನಾವು ಕನಸೇ ಕಂಡಿಲ್ಲ ಅನ್ನೋ ತರ ಆಗ್ಬಿಡತ್ತೆ. ಎಲ್ಲೋ ಕೆಲಸರಿ ತುಂಬಾ ಜಾಸ್ತಿ ದೀರ್ಘವಾದ ಕಾಲ ಕನಸು ಬಂದಿರುತ್ತೆ ಅಂತ ಅನ್ಸುತ್ತೆ, ಆದ್ರೆ ಎಲ್ಲ ಇರೋ ಕ್ಷಣಗಳಲ್ಲಿ ನಡೆಯೋದು ಅಂತ. ಇದು ಹೇಗ್ ಸಾಧ್ಯ ಅಂತಂದ್ರೆ ಅದು ಭಗವಂತನ ಅಚಿಂತ್ಯ ಅದ್ಭುತ ಶಕ್ತಿ, ಅದಕ್ಕೆ ಅವನ ಅಶಕ್ಯ ಕರ್ತೃತಾ ಶಕ್ತಿ ಅಂತ ಅವನ ಬಗ್ಗೆ ಹೇಳ್ತಾರೆ ಅಂತ. ಇಷ್ಟು ಹೇಳದ ಮೇಲೆ ಈ ಕಾಟಕೋಪನಿಷತ್ತಿನ ಒಂದು ಸಂದರ್ಭ, ಇಲ್ಲಿಗೆ ಈ ಆಚಾರ್ಯರ ಈ ಮೊದಲನೇ ಅಧಿಕರಣ ಸಂಧ್ಯಾಧಿಕರಣದಲ್ಲಿ ಪ್ರಶ್ನೆ ಏನು ಅದಕ್ಕೆ ಉತ್ತರ ಏನು ಅಂತ ಅನುವ್ಯಾಖ್ಯಾನದಲ್ಲಿ ವಿವರಣೆ ಮಾಡಿದ್ರು. ಅದು ಪರಿಮಳ ಗುರುವರ್ಥ ದೀಪಿಕಾದಲ್ಲಿ ನೋಡಿದ ರೀತಿಯ ತಿಳ್ಕೊಂಡ್ವಿ. ಸೂತ್ರ ಭಾಷ್ಯದಲ್ಲಿ ಬಂದ ವಿಚಾರನೂ ಆಯ್ತು. ಮುಂದಿನ ಸೂತ್ರ ಇದೇ ಸಂಧ್ಯಾಧಿಕರಣದಲ್ಲಿ, ಒಂದೇ ಸೂತ್ರ ಇಲ್ಲ, ಇನ್ನು ಮೂರು ಸೂತ್ರಗಳಿದೆ. ಇಲ್ಲಿಗೆ ಅಲ್ಲಿ ವಿಷಯ ಮುಗ್ದೋಯ್ತು, ಈ ಮೂರು ಸೂತ್ರಗಳು ಇನ್ಮುಂದ್ ಪ್ರಾರಂಭ ಆಗುತ್ತೆ. ಇನ್ನೊಂದು ಸೂತ್ರ ಬ್ರಹ್ಮಸೂತ್ರ, ಇಲ್ಲಿ ಓಂ ನಿರ್ಮಾತಾರಂಚ ಏಕೆ ಪುತ್ರಾದಯಶ್ಚ ಓಂ ಅಂತ ಸೂತ್ರ. ಈ ಸೂತ್ರದಲ್ಲಿ ಹೇಳ್ತಾರೆ, ಯಾರು ಈ ಸ್ವಾಪ್ತ ಪದಾರ್ಥಗಳು, ಈ ಕನಸಿನಲ್ಲಿ ಕಾಣೋ ಪದಾರ್ಥನ ಯಾರು ಸೃಷ್ಟಿ ಮಾಡ್ತಾರೆ, ಅದು ಜೀವ ಮಾಡ್ತಾನೋ, ನಾವೇ ಮಾಡ್ತೀವೋ, ಅಥವಾ ಭಗವಂತ ಮಾಡ್ತಾನೋ, ಇನ್ನೇ ಯಾರು ನಮ್ಮ ಪಕ್ಕದಲ್ಲಿರೋರು ಮಲ್ಕೊಂಡಿರೋರು ಮಾಡ್ತಾರೋ ಅಂತ ಹೀಗೊಂದು ಚರ್ಚೆ. ಇಲ್ಲಿ ಭಗವಂತನೇ ಸೃಷ್ಟಿಯನ್ ಮಾಡೋದು ನಾವಲ್ಲ, ಯಾಕೆ ನಾವು ಮಲ್ಕೊಂಡ್ಬಿಟ್ಟಿರ್ತೀವಿ, ನಮ್ಗೆ ಎಚ್ಚರನೇ ಇರಲ್ಲ. ನಾವ್ ಹೆಂಗ್ ಪದಾರ್ಥ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ? ನಮ್ ಪಕ್ಕದಲ್ಲಿರೋರಾದ್ರೆ ಅವರು ಮಲ್ಕೊಂಡಿರ್ತಾರೆ, ಅವ್ರು ಹೇಗ್ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ? ಎಲ್ರು ಕನಸನ್ನು ಕಾಣ್ತಾ ಇರ್ತೀವಿ, ಹಾಗಾದ್ರೆ ಅದ್ ಹೇಗ್ ಬರುತ್ತೆ ಅಂತ. ಅದಕ್ಕೆ ಇವರು ಒಂದು ಕಾರಣವನ್ನ ಕೊಡ್ತಾರೆ, ಕಠೋಪನಿಷತ್ತಿನ ಮಾತು. ಇಲ್ಲಿ ಯಯೇಷ ಸುಪ್ತೇಶು ಜಾಗರ್ತಿ ಕಾಮಂ ಕಾಮಂ ಪುರುಷೋ ನಿರ್ಭಿಮಾನ ಅಂತ. ಸುಪ್ತೇಶು ಎಲ್ಲ ಮಲ್ಕೊಂಡಿದ್ದಾರೆ ಜೀವಿಗಳು, ಆದ್ರೆ ಒಬ್ಬ ಎಚ್ಚರ ಇದ್ದಾನೆ, ಅವನು ಆ ಜೀವಿಗೆ ಏನು ಬೇಕೋ ಆಯಾಯ ಕ್ಷಣದಲ್ಲಿ ಆ ಪುರುಷ ಕಾಮಂ ಕಾಮಂ ನಿರ್ಭಿಮಾನ, ಅವನಿಗೆ ಬೇಕಾದ ಪದಾರ್ಥಗಳನ್ನ ಸೃಷ್ಟಿ ಮಾಡಿ ತೋರಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ ಗೌಪವನ ಶ್ರುತಿ. ಒಬ್ಬನಿಗೆ ಮದುವೆನೆ ಆಗಿಲ್ಲ ಅವನಿಗೆ, ಆಯ್ತಾ, ಅವನು ಗೃಹಸ್ಥನಲ್ಲ, ಬ್ರಹ್ಮಚಾರಿ, ಆದ್ರೆ ಅವನ ಕನಸಿನಲ್ಲಿ ಅವನಿಗೆ ಮಕ್ಕಳಾಗಿದ್ದಾರೆ, ಮೊಮ್ಮಕ್ಕಳಾಗಿದ್ದಾರೆ, ಹೀಗೆಲ್ಲ ಸ್ವಪ್ನ ಬೀಳ್ತಾ ಇದೆ. ಇದು ಹೇಗ್ ಸಾಧ್ಯ? ಅನುಭವನೇ ಬಂದಿಲ್ಲ ಅವನಿಗೆ ಜೀವನದಲ್ಲಿ, ಈ ಜೀವನದಲ್ಲಿ ಇನ್ನು ಬ್ರಹ್ಮಚಾರಿ ಆಗಿರೋನು, ಹೇಗ್ ಸಾಧ್ಯ ಅಂತ. ಯಾವ್ದೋ ಜನ್ಮಾಂತರದ ಸಂಸ್ಕಾರ ಅದರಿಂದ ಬಂದಿದೆ ಅಂತ. ಆ ಸಂಸ್ಕಾರ ತಂದು ಭಗವಂತ ನಮ್ಮ ಸ್ವಪ್ನದಲ್ಲಿ ಕಾಣಿಸ್ತಾನೆ, ಅದನ್ನ ಬರೀತಾರೆ ಗೌಪವನ ಶ್ರುತಿ ಅಂತ. ಆ ವೇದ ವಾಕ್ಯದಲ್ಲಿ ಹೇಳ್ತಾರೆ, ಏತಸ್ಮಾದ್ಯೇವ ಪುತ್ರೋ ಜಾಯತೆ, ಏತಸ್ಮಾದೇವ ಭ್ರಾತ, ಏತಸ್ಮಾತ್ ಭಾರ್ಯ, ಯದೇನಂ ಪುರುಷಂ ಏಷ ಸ್ವಪ್ನೇನ ಅಭಿಹಂತಿ. ಮಗ, ಹೆಂಡತಿ, ಮತ್ತೆ ಅಣ್ಣ, ಎಲ್ಲರ ಸೃಷ್ಟಿ ಆಗ್ಬಿಡತ್ತಂತೆ. ಅವ್ನಿಗೆ ಇನ್ನೂ ಯಾರು ಇಲ್ವೇ ಇಲ್ಲ ಅವನಿಗೆ ಅಂತ ಅನ್ಕೊಂಡು, ಅವ್ನಿಗೆ ಅಣ್ಣ ಇಲ್ಲದೆ ಇರೋನ್ಗೆ ಅಣ್ಣನ ಸೃಷ್ಟಿ, ಹೆಂಡತಿಯ ಸೃಷ್ಟಿ, ಇದು ಹೇಗ್ ಸಾಧ್ಯ? ಇದೆಲ್ಲ ಭಗವಂತನ ಲೀಲೆ, ಭಗವಂತನೇ ಆ ಸಂಸ್ಕಾರ ಜೀವನ ಮನಸ್ಸಲ್ಲಿರುವ ಸಂಸ್ಕಾರ ಇಟ್ಕೊಂಡು ಸೃಷ್ಟಿ ಮಾಡ್ತಾನೆ ಅಂತ. ಇಷ್ಟಾದ್ಮೇಲೆ ಮುಂದಿನ ಇನ್ನೊಂದು ಬ್ರಹ್ಮಸೂತ್ರ ಪ್ರಾರಂಭ ಆಗುತ್ತೆ. ಓಂ ಮಾಯಾ ಮಾತ್ರಂತು ಕಾರ್ಸ್ನೇನ ಅನಭಿವ್ಯಕ್ತ ಸ್ವರೂಪತ್ವಾ ಓಂ ಅಂತ ಮೂರನೇ ಸೂತ್ರ. ಇಲ್ಲಿ ಹೇಳ್ತಾರೆ ಸ್ಪಷ್ಟವಾಗಿ, ಜೀವರ ಸಂಸ್ಕಾರ ಈ ಜನ್ಮದಲ್ಲ, ಅನಾದಿ ಮನೋಗತ, ಅನಾದಿ ಕಾಲದಿಂದ ಮನಸ್ಸಿನಲ್ಲಿ ಏನೇನ್ ಸಂಸ್ಕಾರಗಳಿದೆ ಅದು ಭಗವಂತ ಏನ್ ಇಚ್ಛೆ ಪಡ್ತಾನೆ ಅದಕ್ಕನುಗುಣವಾಗಿ ಸೃಷ್ಟಿ ಮಾಡಿ ನಮ್ಗೆ ತೋರಿಸ್ತಾನೆ ಅಂತ. ಸರಿ, ಹಾಗಾದ್ರೆ ಸ್ವಪ್ನವನ್ನ ಸುಳ್ಳು ಸುಳ್ಳು ಅಂತ ಸುಮಾರು ಜನ ಹೇಳೋದಿದೆ. ಅವರು ನಿಜವಾಗಿ ಎಲ್ಲಾ ಅಂಶನೂ ಸುಳ್ಳು ಅನ್ಬಿಡ್ತಾರೆ, ಕನಸಲ್ಲಿ ಕಾಣೋದು ಎಲ್ಲ ಸುಳ್ಳು, ಕನಸು ಸುಳ್ಳು, ಆ ಕನಸಲ್ಲಿ ಕಾಣೋದೆಲ್ಲ ಸುಳ್ಳು ಅಂತ ಹೀಗೆಲ್ಲ ಹೇಳ್ತಾರೆ. ಅಷ್ಟೇಕೆ, ಈ ಜಗತ್ತೇ ನಾವ್ ಯಾರೋ ಒಬ್ಬ ಕನಸು ಕಾಣ್ತಾ ಇರೋದು ಅಂತ ಆದ್ರೆ ಅಂತ ಒಬ್ಬ ಬರೀತಾನೆ, ಇತ್ತೀಚಿನ ದಾರ್ಶನಿಕ ಒಬ್ಬ, ಅವ್ರು ಬರೀತಾ ಏನ್ ಮಾಡ್ತಾನೆ, ಈಗ ಯಾವುದೋ ಇವಾಗ ನಾವೆಲ್ಲ ಕನಸು ಕಾಣ್ತೀವಿ, ರಾತ್ರಿ ಮಲ್ಕೊಂಡಿದ್ದ ಕನಸು ಕಾಣ್ತೀವಿ, ಆ ಕನಸಿನಲ್ಲಿ ಕಾಣೋ ಪದಾರ್ಥ ಅದು ಸುಳ್ಳು ಅಂತ ಹೇಳ್ತಾರೆ. ಸರಿ, ಇಡೀ ಜಗತ್ತು ನಾವೀಗೆಲ್ಲ ಏನ್ ವಾಸ ಮಾಡ್ತಾ ಇದೀವಿ, ಈ ರೀತಿಯ ಒಂದು ಸ್ವಪ್ನವನ್ನ ಯಾರಾದ್ರೊಬ್ಬ ಕಾಣ್ತಾ ಇದ್ರೆ ನಮ್ ಕತೆ ಏನು ಅಂತ. ಅಂದ್ರೆ ನಾವು ಕೂಡ ಕನಸಿನ ಪದಾರ್ಥಗಳಂತೆ, ನಾವು ಸ್ವಪ್ನ ಪದಾರ್ಥಗಳು, ನಾವು ಯಾರೂ ಇಲ್ಲ ಅಂತ ಹೀಗೊಂದು ಪ್ರಶ್ನೆಯನ್ನು ಮಾಡ್ಕೊಂಡು ಇರ್ತೆಲ್ಲ ಖಂಡನೆ ಮಾಡೋದಿದ್ದಾರೆ. ಅದಕ್ಕೆಲ್ಲ ಮುಂದೆ ಉತ್ತರ ಬರುತ್ತೆ. ಅಂತೂ ಈ ಯಾಗರೆ ಸ್ವಪ್ನದಲ್ಲಿ ನೀವು ದ್ವೈತಿಗಳು, ದ್ವೈತ ಸಿದ್ಧಾಂತದ ಪ್ರಕಾರ ಎಲ್ಲ ನಿಮ್ ಪ್ರಕಾರ ಸತ್ಯನಾಗಾರೆ ಸ್ವಪ್ನದಲ್ಲಿ ಅಂತ ಅಂದ್ರೆ, ಇಲ್ಲ, ಒಂದಂಶ ನಾವು ಸುಳ್ಳು ಅಂತ, ಒಂದಂಶ ಸುಳ್ಳು ಅಂತ. ಯಾವುದು ಅಂತಂದ್ರೆ ಬರೀತಾರೆ, ಯದ್ ಅನ್ಯಥಾತ್ವಂ ಜಾಗ್ರತ್ವಂ ಸಾ ಭ್ರಾಂತಿ ತತ್ರ ತತ್ಕೃತ ಅನಭಿವ್ಯಕ್ತ ರೂಪತ್ವ ನಾಣ್ಯ ಸಾಧನಂಜ ಭವೇ. ಈಗ ಸ್ವಪ್ನದಲ್ಲಿ ನಾವೊಂದು ಆನೆ ನೋಡ್ತೀವಿ, ಹೊರಗಡೆ ಇದ್ದ ಆನೆ ಇದೆಯಲ್ಲ, ಆ ಆನೆ ಕನಸ್ನಲ್ಲಿ ಕಂಡ ಏನ್ ಆನೆ ಇದೆ, ಇದು ಎರಡು ಒಂದೇ ಅಂತ ಭಾವಿಸಿದ್ರೆ ಅದು ಸುಳ್ಳು. ಆ ಒಂದೇ ಅನ್ನೋ ಭಾವಿಸುವ ಅಂಶ ಇದೆಯಲ್ಲ ಅದು ಸುಳ್ಳು. ಆದ್ರೆ ಕನಸ್ನಲ್ಲಿ ಕಾಣೋ ಆನೆಯೂ ಸತ್ಯ, ಹೊರಗಡೆ ಇದ್ದ ಆನೆಯೂ ಸತ್ಯ, ಆದ್ರೆ ಹೊರಗಡೆ ಇರುವ ಆನೆ ಇಲ್ಲಿ ಬಂದಿದೆ ಅಂತ ತಿಳ್ಕೊಂಡ್ರೆ ಅದು ಸುಳ್ಳು. ಎಲ್ರು ಕೂಡ ಏನ್ ಮಾಡಿದ್ದಾರೆ, ಎಲ್ಲ ದಾರ್ಶನಿಕರು ವಿಮರ್ಶೆ ಮಾಡ್ತಾ
ಹೊರಗಡೆ ಇದ್ದಂತೆ ಇಲ್ಲಿ ತೋರೋದು, ಹೊರಗಡೆ ಇದ್ದಂತೆ ಇಲ್ಲಿ ತೋರೋದು ಅಂತ. ಇದನ್ನ ನಾವು ಒಪ್ಪೋದಿಲ್ಲ. ಒಳಗಡೆ ಇಲ್ಲಿ ಹೇಗ್ ತೋರಿದೆ ಕನಸ್ತಾನೆ ಅಂದ್ರೆ ನಮ್ಮ ಸಂಸ್ಕಾರ ನಮ್ಮ ಮನಸ್ಸಲ್ಲಿದೆ, ಆ ಮನಸ್ಸಿನ ಸಂಸ್ಕಾರವನ್ನ ಇಟ್ಟುಕೊಂಡು ಭಗವಂತ ಸಂಸ್ಕಾರಮಯವಾಗಿ ಸೃಷ್ಟಿ ಮಾಡ್ತಾನೆ ಅಂತ ದೃಷ್ಟಾಂತ ಕೊಟ್ಟು ಅನುಭವ ತರಿಸ್ಬಹುದು. ಇನ್ನು ಮುಂದೆ ವಿವರಣೆ ತುಂಬಾ ಬರೋದ್ರಿಂದ ಇಲ್ಲಿ ಅಷ್ಟು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಅಂತೂ ಈ ಭಗವಂತನ ಮಹಿಮೆ ಎಷ್ಟಿದೆ ಅನ್ನೋದು ಈ ಸ್ವಪ್ನಾವಸ್ಥೆ ನಾವೆಲ್ಲರೂ ಅನುಭವಿಸಿರ್ತೀವಿ. ಈ ಅಂಶ ಯಾವ್ದು ಸುಳ್ಳು ಅಂದ್ರೆ ಜಾಗ್ರತ್ವ ಪ್ರತಿ, ಹೊರಗಿದ್ದ ಪದಾರ್ಥವೇ ಒಳಗೆ ಕಾಣ್ತಾ ಇದೆ ಅನ್ನೋದು ಮಾತ್ರ ಸುಳ್ಳು ಅಂತ. ಇಷ್ಟಾದ್ಮೇಲೆ ಮುಂದಿನ ಒಂದು ಸೂತ್ರ ಇದೆ, ಓಂ ಸೂಚಕ ಶ್ರುತೇಹೆ ಆಚಕ್ಷತೆ ಚ ತದ್ವಿನಃ ಅಂತ. ಈ ಸೂತ್ರ ಬಹಳ ಮುಖ್ಯ. ನಾವು ತುಂಬಾ ಕನಸು ಕಾಣ್ತಾ ಇರ್ತೀವಿ, ಆ ಕನಸು ಕಂಡಾಗ ಶುಭ ಸ್ವಪ್ನ ಯಾವುದು, ಅಶುಭ ಸ್ವಪ್ನ ಯಾವುದು, ಒಳ್ಳೆ ಸ್ವಪ್ನ ಯಾವುದು, ಕೆಟ್ಟ ಸ್ವಪ್ನ ಯಾವುದು, ಇದು ಏನೋ ಸೂಚನೆ ಕೊಟ್ಟ ನಮ್ಗಿರೋ ಮುಂದೆ ಒಳ್ಳೇದಾಗುತ್ತೆ, ಹೀಗೆಲ್ಲ ನಾವು ಮಾತನಾಡ್ಕೊಳ್ಳೋದು ತುಂಬಾ ಇದೆ. ಅದಕ್ಕೆ ಪ್ರಮಾಣ ನಮ್ಗೆ ಈ ಬ್ರಹ್ಮಸೂತ್ರನೇ. ಈ ಮೂರನೇ ನಾಲ್ಕನೇ ಸೂತ್ರ ಬರುತ್ತೆ ಈಗ, ಓಂ ಸೂಚಕಶ್ಚ ಹಿ ಶ್ರುತೇಹೆ ಆಚಕ್ಷತೆ ಚ ತದ್ವಿನಃ ಅಂತ. ಆದ್ರೆ ಒಂದು ಭ್ರಮೆ ನಮ್ಗೇನು ಅಂದ್ರೆ, ಎಲ್ಲ ಶಕುನಗಳೆಲ್ಲ ಶುಭ ಸೂಚನೆ ಎಲ್ಲವೂ ಕೊಡುತ್ತೆ, ಎಲ್ಲವೂ ಅಶುಭ ಸೂಚನೆ ಕೊಡುತ್ತೆ, ಹೀಗೆ ಎರಡೂ ತಗೊಳ್ಳೋದಿಲ್ಲ. ಕೆಲವು ಶುಭ ಸೂಚಕ, ಕೆಲವು ಅಶುಭ ಸೂಚಕ, ಅದನ್ನು ಕೂಡ ಪಟ್ಟಿ ಮಾಡಿದ್ದಾರೆ ವೇದವ್ಯಾಸರು. ಅದನ್ನೂ ಪಟ್ಟಿ ಮಾಡಿದ್ದಾರೆ, ಎಂತಹ ಸ್ವಪ್ನ ಕಂಡ್ರೆ ಏನ್ ಫಲ, ಎಂತಹದ್ದು ಕಂಡ್ರೆ ನಮಗೆ ಅಶುಭ ಫಲ ಅಂತ ಒಂದು ಪಟ್ಟಿಯನ್ನೇ ಬರೆದಿದ್ದಾರೆ. ಆ ಪಟ್ಟಿನೆಲ್ಲ ಉಲ್ಲೇಖ ಮಾಡೋರು, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಅಂತೂ ಸ್ವಪ್ನ ಕೊನೆಗೆ ಸತ್ಯ ಅಂತ ಸಮರ್ಥನೆ ಮಾಡ್ತಾರೆ. ಆ ಕೊನೆಯ ಸೂತ್ರವನ್ನ ನಾಳೆಯ ದಿವಸ ನೋಡೋಣ. ಆ ಕೊನೆಯ ಸೂತ್ರದಲ್ಲಿ ಕೆಲವು ಪದಾರ್ಥಗಳ ಬಗ್ಗೆ ಹೇಳ್ತಾರೆ, ಇಂಥದ್ದನ್ನ ಕಂಡ್ರೆ ಇಂಥದ್ದು, ಇಂಥದ್ದನ್ನ ಕಂಡ್ರೆ ಅಶುಭ ಅಂತ ಒಂದೆರಡು ಮೂರು ಪದಾರ್ಥಗಳನ್ನು ನಿರ್ದೇಶ ಮಾಡ್ತಾರೆ. ಅದನ್ನ ನಾಳೆಯ ದಿವಸ ನೋಡೋಣ ಅಂತ ಹೇಳ್ತಾ ಇಂದಿನ ದಿವಸದ ಈ ಪಾಠವನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲ ಕೃಷ್ಣನಲ್ಲಿ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ. ನಮಸ್ಕಾರ.